ಎಲ್ಲರಿಗೂ ನಮಸ್ತೆ. ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ಯಾರೋ ಸೈಲೆನ್ಸ್ ಬಿಟ್ಟನು. ನಮಗೆ ಅತಿ ಹೆಚ್ಚು ಮಳೆ ತರುವಂತ ಮೋಡಗಳು ಯಾವುವು? ನಮಗೆ ಗರಿಷ್ಠ ಪ್ರಮಾಣದಲ್ಲಿ ಮಳೆ ತರುವಂತ ಮೋಡಗಳು ಪದರು ಮೋಡಗಳು, ವೃಷ್ಟಿ ರಾಶಿ ಮೋಡಗಳು, ಬಿಳಿಯ ಗುಡ್ಡೆಯ ಮೋಡಗಳು, ನಿಯತಕಾಲಿಕ ಮೋಡಗಳು. ನಮಗೆ ಗರಿಷ್ಠ ಪ್ರಮಾಣದಲ್ಲಿ ಮಳೆ ತರುವಂತ ಮೋಡಗಳು ಯಾವುವು? ಸರಿಯಾಗಿರುವಂತ ಉತ್ತರ ವೃಷ್ಟಿ ರಾಶಿ ಮೋಡಗಳು ನೋಡಿ. ನಿಂಬೋ ಸ್ಟ್ರಾಟೋ ಕ್ಲೌಡ್ಸ್ ಅಂತ ಕರೀತಾರೆ ಇವಕ್ಕೆ. ವೃಷ್ಟಿ ರಾಶಿ ಮೋಡಗಳು ನಮಗೆ ಅತಿ ಹೆಚ್ಚು ಮಳೆ ತರುವಂತ ಮೋಡಗಳು ಯಾವಂತ ಪ್ರಶ್ನೆ ಕೇಳಿದ್ದಾನೆ. ಅತಿ ಹೆಚ್ಚು ಮಳೆ ತರುವಂತ ಮೋಡಗಳು ಯಾವಂದ್ರ ನಿಂಬೋ ಸ್ಟ್ರಾಟೋ ಕ್ಲೌಡ್ಸ್ ಅಂತ ಕರೀತಾರೆ ವೃಷ್ಟಿ ರಾಶಿ ಮೋಡಗಳು. ನೆನ್ಪಿಡಿ, ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ತರುವಂತ ಮೋಡಗಳು ಯಾವಂದ್ರ ವೃಷ್ಟಿ ರಾಶಿ ಮೋಡಗಳು. ಈ ಕೆಳಗಿನ ಯಾವ ಸಮಯದಲ್ಲಿ ಭಾರತ ಅತಿ ಹೆಚ್ಚು ಮಳೆ ಪಡೆಯುತ್ತದೆ? ಮುಂಗಾರು ಮಳೆಯ ಕಾಲಾವಧಿಯಲ್ಲಿ, ಹಿಂಗಾರು ಮಳೆಯ ಕಾಲಾವಧಿಯಲ್ಲಿ, ಬೇಸಿಗೆ ಕಾಲಾವಧಿಯಲ್ಲಿ, ಚಳಿಗಾಲದ ಕಾಲಾವಧಿಯಲ್ಲಿ? ಸರಿಯಾಗಿರುವಂತ ಉತ್ತರ ನೈಋತ್ಯ ಮಾನ್ಸೂನ್ ಮಾರುತಗಳನ್ನು ನೋಡಿ. ನೈಋತ್ಯ ಮಾನ್ಸೂನ್ ಮಾರುತಗಳು ಇವುಗಳನ್ನ ಈಶಾನ್ಯ ಮಾನ್ಸೂನ್ ಮಾರುತಗಳು ಅಂತ ಕರೀತಾರೆ. ಈಶಾನ್ಯ ಮಾನ್ಸೂನ್ ಮಾರುತಗಳು, ನೈಋತ್ಯ ಮಾನ್ಸೂನ್ ಮಾರುತಗಳು, ಈಶಾನ್ಯ ಮಾನ್ಸೂನ್ ಮಾರುತಗಳು. ಹಾಗಾದ್ರೆ ನಮಗೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಬರೋದು ಯಾವಾಗಂದ್ರೆ ಅದು ನೈಋತ್ಯ ಮಾನ್ಸೂನ್ ಮಾರುತಗಳಲ್ಲಿ ಅಥವಾ ಮುಂಗಾರು ಮಳೆಯಲ್ಲಿ ಗರಿಷ್ಠ ಪ್ರಮಾಣದಲ್ಲಿ ಮಳೆ ಆಗ್ತದ. ಎಷ್ಟು ಪರ್ಸೆಂಟ್ ಮಳೆ ಆಗ್ತದೆ ಭಾರತ ದೇಶ ಅಂದ್ರೆ ಸರಿಸುಮಾರು 75% ಮಳೆ ಆಗ್ತದೆ. ಮುಂಗಾರು ಮಳೆಯಲ್ಲಿ 13% ಮಳೆ ಆಗ್ತದೆ ಅಲ್ಲ. ಭಾರತ ದೇಶ ಕರ್ನಾಟಕ ರಾಜ್ಯ ಮುಂಗಾರು ಮಳೆಯಲ್ಲಿ 80% ಮಳೆ ಪಡೆದ್ರೆ ಹಿಂಗಾರು ಮಳೆಯಲ್ಲಿ 12% ಮಳೆ ಪಡಿತು. ಅದಕ್ಕೆ ನೈಋತ್ಯ ಮಾನ್ಸೂನ್ ಮಾರುತಗಳು ಅತಿ ಹೆಚ್ಚು ಮಳೆ ತರುವಂತ ಮೋಡಗಳಾಗಿವೆ. ನಮ್ಮ ಭಾರತ ದೇಶಕ್ಕೆ ಅತಿ ಹೆಚ್ಚು ಮಳೆ ಆಗೋದು ಯಾವ ಮಾನ್ಸೂನ್ ಮಾರುತಗಳಿಂದ ಅಂದ್ರ ನೈಋತ್ಯ ಮಾನ್ಸೂನ್ ಮಾರುತಗಳಿಂದ. ನೈಋತ್ಯ ಮಾನ್ಸೂನ್ ಮಾರುತಗಳು ಅಂದ್ರ ಸೌತ್ ವೆಸ್ಟ್ ಮಾನ್ಸೂನ್ ಸೀಸನ್ ಅಂತ ಕರಿತೀವಿ. ಸೌತ್ ವೆಸ್ಟ್ ಮಾನ್ಸೂನ್ ಸೀಸನ್. ಈ ಕೆಳಗಿನ ಯಾವ ಸಮಯದಲ್ಲಿ ಸ್ಥಳೀಯ ಮಾರುತಗಳು ಪರಿಸರಣ ಮಳೆಯನ್ನು ತರುತ್ತವೆ? ಸ್ಥಳೀಯ ಮಾರುತಗಳು ಪರಿಸರಣ ಮಳೆಯನ್ನು ತರುತ್ತವೆ. ಸ್ಥಳೀಯ ಮಾರುತಗಳು ಪರಿಸರಣ ಮಳೆಯನ್ನು ತರುತ್ತವೆ. ಸರಿಯಾದಂತ ಉತ್ತರ ಬೇಸಿಗೆ ಕಾಲದಲ್ಲಿ ನೋಡಿ. ಬೇಸಿಗೆ ಕಾಲದಲ್ಲಿ ಸ್ಥಳೀಯ ಮಾರುತಗಳು ಪರಿಸರಣ ಮಳೆಯನ್ನು ತರುತ್ತವೆ. ಆ ಪರಿಸರಣ ಮಳೆಯನ್ನ ಕರ್ನಾಟಕ ರಾಜ್ಯದಲ್ಲಿ ಕಾಪಿಯ ಹೂ ಮಳೆ ಅಂತ ಕರೀತಾರೆ. ಕಾಪಿಯ ಹೂಮಳೆ, ಕೇರಳದಲ್ಲಿ ಮಾವಿನ ಹೂಮಳೆ, ಅಸ್ಸಾಮದಲ್ಲಿ ಚಹಾದ ಹೂಮಳೆ. ಕರ್ನಾಟಕದಲ್ಲಿ ಕಾಪಿಯ ಹೂಮಳೆ, ಕೇರಳದಲ್ಲಿ ಮಾವಿನ ಹೂಮಳೆ, ಅಸ್ಸಾಮದಲ್ಲಿ ಚಹಾದ ಹೂಮಳೆ ಅಂತ ಹೇಳಿ ಕರೆಯಲ್ಪಡ್ತಾರೆ. ಕಾಪಿಯ ಹೂಮಳೆ ಅಂತಂದ್ರು ಒಂದೇ, ಚೆರ್ರಿ ಬ್ಲಾಸಮ್ ಅಂದ್ರು ಒಂದೇ. ಚೆರ್ರಿ ಬ್ಲಾಸಮ್ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದಕ್ಕೆ ಚೆರ್ರಿ ಬ್ಲಾಸಮ್ ಅಂತ ಕರೀತಾರೆ. ಕಾಪಿಯ ಹೂಮಳೆ,
ಕೇರಳ ರಾಜ್ಯದಲ್ಲಿ ಮಾವಿನ ಹೂಮಳೆ, ಆಸಾಮದಲ್ಲಿ ಚಹಾದ ಹೂಮಳೆ, ಇನ್ನು ಪಶ್ಚಿಮ ಬಂಗಾಳದಲ್ಲಿ ಕಾಲ ಬೈಸಾಖಿ ಅಂತ ಹೇಳಿದೆ. ಕಾಲ ಬೈಸಾಖಿ ಪಶ್ಚಿಮ ಬಂಗಾಳದಲ್ಲಿ ಕಾಲ ಬೈಸಾಖಿ. ಒಂದೊಂದು ತರದ ಮಾರುತಗಳನ್ನ ಒಂದು ತರದ ಮೋಡಗಳಿಂದ ಕರೆಯಲ್ಪಡ್ತಾರೆ. ಕರ್ನಾಟಕದಲ್ಲಿ ಕಾಫಿ ಹೂಮಳೆ, ಕೇರಳದಲ್ಲಿ ಮಾವಿನ ಹೂಮಳೆ, ಆಸಾಮದಲ್ಲಿ ಚಹಾದ ಹೂಮಳೆ, ಪಶ್ಚಿಮ ಬಂಗಾಳದಲ್ಲಿ ಕಾಲ ಬೈಸಾಖಿ ಅಂತ ಹೇಳಿ ಕರೆಯಲ್ಪಡ್ತಾರೆ. ನೆನಪಿಡಿ, ಬೆಂಗ್ವಿಲ್ಲ ಗಲ್ ಸ್ಟ್ರೀಮ್, ಪಶ್ಚಿಮ ಆಸ್ಟ್ರೇಲಿಯಾ, ಪಶ್ಚಿಮ ಆಸ್ಟ್ರೇಲಿಯಾ, ಯುರೇಷಿಯು, ಈ ಕೆಳಗಿನ ಯಾವುದು ಹಿಂದೂ ಮಹಾಸಾಗರದ ಪ್ರವಾಹವಾಗಿದೆ? ಹಿಂದೂ ಮಹಾಸಾಗರದ ಪ್ರವಾಹ ಬೆಂಗ್ವಿಲಾ, ಗಲ್ ಸ್ಟ್ರೀಮ್, ಪಶ್ಚಿಮ ಆಸ್ಟ್ರೇಲಿಯಾ, ಯುರೇಷಿಯಾ. ಈ ಕೆಳಗಿನ ಯಾವ ಪ್ರವಾಹ ಹಿಂದೂ ಮಹಾಸಾಗರದ ಪ್ರವಾಹ ಆಗಿದೆ? ಹಿಂದೂ ಮಹಾಸಾಗರದ ಪ್ರವಾಹ. ಸರಿಯಾಗಿರುವಂತ ಉತ್ತರ ಪಶ್ಚಿಮ ಆಸ್ಟ್ರೇಲಿಯಾ. ರೈಟ್ ಆನ್ಸರ್. ಪಶ್ಚಿಮ ಆಸ್ಟ್ರೇಲಿಯಾ ಹಿಂದೂ ಮಹಾಸಾಗರದ ಪ್ರವಾಹ ಹೊಂದರದಲ್ಲಿ ಪಶ್ಚಿಮ ಆಸ್ಟ್ರೇಲಿಯಾ. ಈ ಕೆಳಗಿನ ಯಾವ ಪ್ರವಾಹದಿಂದ ಕಲಹರಿ ಮತ್ತು ಸಹರಾ ಮರುಭೂಮಿಗಳು ಸೃಷ್ಟಿಯಾದವು? ಕಲಹರಿ ಮರುಭೂಮಿ ಮತ್ತು ಸಹರಾ ಮರುಭೂಮಿಗಳು ಸೃಷ್ಟಿಯಾದವು. ಪ್ರಜ್ವಲ್ ಶೆಟ್ಟಿ ಫ್ರಮ್ ಮಂಗಳೂರು ಅಂತೂ ಕ್ಲಾಸ್ ಕೇಳಾಗೈತಿ ಪಟ್ ಪಿ ಎಸ್ ಆಗ್ಬೇಕಂತೇಳಿ. ಸರಿಯಾಗಿರುವಂತ ಉತ್ತರ ಬೆಂಗ್ವಿಲ. ರೈಟ್ ಆನ್ಸರ್ ನೋಡಿ, ಬೆಂಗ್ವಿಲ ಎಲ್ಲಿ ಬೀಸ್ತದೆ ಇದು ಅಂತಂದ್ರ ಆಫ್ರಿಕಾ ಖಂಡದ ಪಶ್ಚಿಮ ಭಾಗದಲ್ಲಿ ಬೀಸ್ತದೆ. ಇದು ಯಾವ ಸಾಗರದ ಪ್ರವಾಹ ಆಗಿದೆ ಅಂತಂದ್ರೆ ಇದು ಅಟ್ಲಾಂಟಿಕ್ ಸಾಗರದ ಪ್ರವಾಹ ಆಗಿದೆ. ಎಂತ ಪ್ರವಾಹ ಅಂದ್ರೆ ಶೀತ ಪ್ರವಾಹ. ಇದು ಅಟ್ಲಾಂಟಿಕ್ ಸಾಗರದ ಶೀತ ಪ್ರವಾಹ ಆಗಿದೆ. ಬೆಂಗ್ವಿಲ ಅನ್ನೋದು ಅಟ್ಲಾಂಟಿಕ್ ಸಾಗರದ ಶೀತ ಪ್ರವಾಹ ಆಗಿದೆ. ನೋಡಿ, ನಮ್ಮ ಹಿಂದೂ ಮಹಾಸಾಗರದ ಪ್ರವಾಹಗಳು ನೋಡಿ. ಹಿಂದೂ ಮಹಾಸಾಗರದಲ್ಲಿ ಮಡಗಾಸ್ಕರ್ ಅನ್ನೋದು ಉಷ್ಣ ಪ್ರವಾಹ, ಅಗಲಾಸ್ ಉಷ್ಣ ಪ್ರವಾಹ, ಮೊಜಾಂಬಿಕ ಉಷ್ಣ ಪ್ರವಾಹ. ಇನ್ನು ಪಶ್ಚಿಮ ಆಗ್ಲಿ ಕೇಳಿದ್ನಲ್ಲ, ಪಶ್ಚಿಮ ಆಸ್ಟ್ರೇಲಿಯಾ ಅನ್ನೋದು ಶೀತ ಪ್ರವಾಹ. ಇದಕ್ಕೇನದು ಕರೀತಾರೆ ಅಂದ್ರೆ ವೆಸ್ಟ್ ವಿಂಡ್ ಡ್ರಿಪ್ ಅಂತ ಕರೀತಾರೆ. ಇದು ಕೂಡ ಶೀತ ಪ್ರವಾಹನೇ. ಸೋಮಾಲಿಯಾ ಉಷ್ಣ ಪ್ರವಾಹ, ಪೂರ್ವ ಆಫ್ರಿಕಾದ ತೀರ ಪ್ರವಾಹ ಅಂದ್ರೆ ಮೇಲ್ಭಾಗದಲ್ಲಿ ಬರ್ತವೆ. ಬಟ್ ಪ್ರಧಾನವಾಗಿರುವಂತ ಪ್ರವಾಹಗಳು ಯಾವಂದ್ರೆ ಹಿಂದೂ ಮಹಾಸಾಗರದಲ್ಲಿ ಮಡಗಾಸ್ಕರ, ಮೊಜಾಂಬಿಕ, ಅಗುಲಾಸ್, ಈ ಮೂರು ಉಷ್ಣ ಪ್ರವಾಹಗಳಾದರೆ ಪಶ್ಚಿಮ ಆಸ್ಟ್ರೇಲಿಯಾ ಅಂತಿದೆಯಲ್ಲ ಇದು ಶೀತ ಪ್ರವಾಹ ಆಗಿದೆ. ಶೀತ ಪ್ರವಾಹ ಸಾಗರದ ಮೇಲ್ಮೈ ನೀರು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಚಲಿಸುವುದನ್ನೇ ಸಾಗರದ ಪ್ರವಾಹ ಅಂತ ಕರಿ. ಓಸಿಯನ್ ಕರೆಂಟ್ಸ್ ಅಂದ್ರೆ ಏನು? ಓಸಿಯನ್ ವಾಟರ್ ಮೂವ್ ಫ್ರಮ್ ಒನ್ ಪ್ಲೇಸ್ ಟು ಅನದರ್ ಪ್ಲೇಸ್ ಆಸ್ ನೋನ್ ಆಸ್ ಓಸಿಯನ್ ಕರೆಂಟ್ಸ್. ಯು ನೋ, ಸಾಗರದ ಪ್ರವಾಹದಲ್ಲಿ ಎಷ್ಟು ಪ್ರಕಾರ ಅಂದ್ರೆ ಎರಡು ಪ್ರಕಾರ. ಒಂದು ಉಷ್ಣ ಪ್ರವಾಹ, ಇನ್ನೊಂದು ಶೀತ ಪ್ರವಾಹ ಅಂತ ಕರಿತೀವಿ. ಒಂದು ಉಷ್ಣ ಪ್ರವಾಹ, ಇನ್ನೊಂದು ಶೀತ ಪ್ರವಾಹ. ಯಾರೋ ಬ್ಲಾಸ್ಟ್ ಆಯ್ತು ನಾವು. ಒಂದು ಉಷ್ಣ ಪ್ರವಾಹ, ಇನ್ನೊಂದು ಶೀತ ಪ್ರವಾಹ. ಬಿಸಿಯಾಗಿರುವಂತ ನೀರು ಚಲಿಸಿದರೆ ಉಷ್ಣ ಪ್ರವಾಹ ಅಂತ ಕರಿತೀವಿ. ಉಷ್ಣಗೊಂಡ ನೀರು ಚಲಿಸಿದರೆ, ಸಾರಿ, ಶೀತವಾದ ನೀರು ಚಲಿಸಿದರೆ ಶೀತೋದಕ ಪ್ರವಾಹ. ಇದ ನೋಡಿ, ಇದೇ ಶೀತ ಪ್ರವಾಹ. ನಾನು ನಿನ್ನೆ ಹೇಳಿದ್ನಲ್ಲ ಬೆಂಗ್ವಿಲ ಅನ್ನೋದು ಶೀತ ಪ್ರವಾಹ ಆಗಿದ್ರೆ
ಬ್ರೆಜಿಲ್ ಅನ್ನೋದು ಉಷ್ಣ ಪ್ರವಾಹ ಆಗಿದೆ. ಪಿಕ್ಸ್ ವೆಸ್ಟ್ ವಿಂಡ್ ಡ್ರಿಪ್ ಅನ್ನೋದು ಪಿಕ್ಸ್ ಇರ್ತಾವೆ. ಇಲ್ಲಿ ಗಿನಿಯಾ ನೋಡಿ, ಗಿನಿಯ ಅಂತ ಪ್ರವಾಹ ಅಂತಂದ್ರೆ ಇದು ಕೂಡ ಉಷ್ಣ ಪ್ರವಾಹ ಆಗಿದೆ. ಗಿನಿಯಾ ಗಿನಿಯಾ ಬ್ರೆಜಿಲ್ ಫ್ಲೋರಿಡಾ ಉಷ್ಣ ಪ್ರವಾಹ, ಕಲ್ಸ್ಟಿಮ್ ಉಷ್ಣ ಪ್ರವಾಹ, ಲ್ಯಾಬ್ರೆಡಾರ ಶೀತ ಪ್ರವಾಹ, ನಾರ್ವೇಜಿಯನ್ ಉಷ್ಣ ಪ್ರವಾಹ, ಕ್ಯಾನೋರಿ ಶೀತ ಪ್ರವಾಹ ನೆನಪಿದೆಯಾ? ನೀವೆಲ್ಲ ಹೇಳಿದ್ದೆ ನಾನು ನಿಮಗೆ. ಪೂರ್ವ ಗ್ರೀನ್ಲ್ಯಾಂಡ್ ಶೀತ ಪ್ರವಾಹ ಇದು ಸ್ವಲ್ಪ ನಾಳೆ ಹೊಸ ಬುಕ್ ಬರ್ತದ, ಹೊಸ ಬುಕ್ನಾಗ ಎಲ್ಲ ಅಪ್ಡೇಟ್ ಮಾಡಿ ನಿಮ್ಮ ಮುಗಳ ಸಂಜೀವಿನಿ. ಎಲ್ಲಾ ಪುಸ್ತಕದ ಪೇಜ್ಗಳು ಜಾಸ್ತಿ ಮಾಡಿದ್ರೆ ನಮ್ಮ ಭೂಗೋಳ ಸಂಜೀವಿನಿ ಪುಸ್ತಕದ ಪೇಜ್ ಕಡಿಮೆ ಮಾಡಲಾಗಿದೆ. ಮೊದಲು 489 ಪುಟ ಇತ್ತು, ಈ ಒಳ್ಳೆ ಎಷ್ಟು ಪುಟಕ್ತದೀನಿ ಅಂದ್ರೆ 464 ಪುಟಕ್ತದೀನಿ. ಬರೀ 464 ಪುಟದಲ್ಲಿ ಇಂಡಿಯನ್ ಜಿಯೋಗ್ರಫಿ, ಕರ್ನಾಟಕ ಜಿಯೋಗ್ರಫಿ, ವರ್ಲ್ಡ್ ಜಿಯೋಗ್ರಫಿ ಮತ್ತು ಪ್ರಾಕೃತಿಕ ಭೂಗೋಳಶಾಸ್ತ್ರ ಅಷ್ಟು ಬೆಂಕಿನೇ ಅದಾವೆ. ಏನೇನೋ ಒಂದು ಪಾಯಿಂಟ್ನು ಕೂಡ ವೇಸ್ಟ್ ಇಲ್ಲ. ನೀವು ಓದಿದ್ದಲ್ಲೇ ಎಕ್ಸಾಮ್ ಕ್ವಶನ್ ಬರಬೇಕು. ಆ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡಿದ್ದೇನೆ. ಓಕೆನಾ? ಇವೆಲ್ಲ ಹೊಸ ಹೊಸ ಅಪ್ಡೇಟ್ ಮಾಡಿರ್ತಕ್ಕಂತ ಅಂಶಗಳು. ಎಲ್ಲ ಬ್ಲೂ ಸ್ಟಾರ್ ಯೋಜನೆಗಳು ಪಟ್ಟದ್ದು, ರಾಷ್ಟ್ರೀಯ ಹೆದ್ದಾರಿಗಳು, ಬಂದರುಗಳು, ಬೆಳೆಗಳು, ಸಾಂಸ್ಕೃತಿಕ ವಲಯಗಳು ಯಾವ ಮಿಸ್ ಆಗಿಲ್ಲ. ಆಗಲೇ ಹೇಳಿದ್ನಲ್ಲ ನಿಮಗೆ ಏನು ಅಂತಂದ್ರೆ, ಬೆಂಗವಿಲ ಅನ್ನೋದು ಶೀತ ಪ್ರವಾಹ ಆಗಿದ್ದು ಕಲಹರಿ ಮರುಭೂಮಿ ಮತ್ತು ಸಹರಾ ಮರುಭೂಮಿಗಳ ಮೇಲೆ ಸಾಕಷ್ಟು ಪ್ರಭಾವವನ್ನ ಬೀರಿದ್ದಾವೆ. ಅದು ಬೆಂಗವಿಲ. ಇನ್ನು ಕ್ಯಾನೋರಿ ಅನ್ನೋದು ಅತಿ ಹೆಚ್ಚು ಪ್ರಭಾವ ಬೀರಿದ್ದು ಈ ಒಂದು ಸಹರಾ ಮರುಭೂಮಿಯ ಮೇಲೆ. ಬೆಂಗವಿಲ ಅನ್ನೋದು ಕಲಹರಿ ಮರುಭೂಮಿ ಮೇಲೆ ಜಾಸ್ತಿ ಪ್ರಭಾವ ಬೀರಿದ್ರೆ, ಕ್ಯಾನೋರಿ ಅನ್ನೋದು ಈ ಒಂದು ಈ ಸಹರಾ ಮರುಭೂಮಿಯ ಮೇಲೆ ಅತಿ ಹೆಚ್ಚು. ನಿಮ್ ಕ್ವಶನ್ ಕೇಳ್ತಾ, ನಾಳೆ ಪ್ರಪಂಚದ ಎಲ್ಲಾ ಖಂಡಗಳ ಪಶ್ಚಿಮ ಭಾಗದಲ್ಲಿ ಮರುಭೂಮಿಗಳು ಕಂಡು ಬರುತ್ತವೆ, ಕಾರಣಗಳನ್ನು ತಿಳಿಸಿ ಅಂತ ಕೇಳ್ತಾನೆ. ಪ್ರಪಂಚದಲ್ಲಿ ಎಲ್ಲಾ ಮರುಭೂಮಿಗಳು ಆ ಖಂಡದ ಪಶ್ಚಿಮ ಭಾಗದಲ್ಲಿ ಕಂಡು ಬರುತ್ತವೆ, ಕಾರಣ ಇಷ್ಟೇ, ಆ ಖಂಡಗಳ ಪಶ್ಚಿಮ ಭಾಗದಲ್ಲಿ ಶೀತ ಪ್ರವಾಹಗಳು ಚಲಿಸ್ತವೆ. ಯಾವಾಗ ಶೀತ ಪ್ರವಾಹಗಳು ಚಲಿಸ್ತವೋ ಅಲ್ಲಿ ಶೀತ ಪ್ರವಾಹಗಳು ಚಲಿಸುವುದರಿಂದ ಯಾವುದೇ ಮಳೆ ಆಗಿಲ್ಲ. ಆ ಮಳೆ ಆಗದೇ ಇರುವ ಸಲುವಾಗಿ ಅಲ್ಲಿ ಏನಾಗ್ತಾವ ಅಂದ್ರ ಮರುಭೂಮಿಗಳು ಸೃಷ್ಟಿಯಾಗ್ತವೆ. ಅಲ್ಲ, ಜಗತ್ತಿನಲ್ಲಿ ಪ್ರಪಂಚದಲ್ಲಿ ಎಲ್ಲಾ ನೋಡಿ ಬಹುತೇಕ ಮರುಭೂಮಿಗಳು ಅವೆಲ್ಲ ಆ ಖಂಡದ ಪಶ್ಚಿಮ ಭಾಗದಲ್ಲಿ ನೋಡ್ತೀವಿ. ಕಾರಣ ಇಷ್ಟೇ, ಖಂಡಗಳ ಪಶ್ಚಿಮ ಭಾಗದಲ್ಲಿ ಶೀತ ಸಾಗರದ ಪ್ರವಾಹಗಳು ಚಲಿಸುವುದರಿಂದ ಆ ಶೀತ ಸಾಗರದ ಪ್ರವಾಹಗಳು ಆ ಭಾಗಕ್ಕೆ ಏನ್ ಮಾಡ್ತಾವ ಅಂದ್ರೆ ಹೆಚ್ಚಿನ ಮಳೆ ಆಗಂಗಿಲ್ಲ. ಆ ಉದ್ದೇಶಕ್ಕಾಗಿ ಖಂಡದ ಪಶ್ಚಿಮ ಭಾಗಗಳಲ್ಲಿ ಏನ್ ಕಂಡು ಬರ್ತದೆ, ಶೀತ ಪ್ರವಾಹ ಏನು ಮರುಭೂಮಿಗಳು ಕಂಡು ಬರ್ತವೆ. ಇದು ಸಾಕಷ್ಟು ಬಾರಿ ಎಕ್ಸಾಮ್ ಕೇಳಿದಂತ ಪ್ರಶ್ನೆ ನೋಡಿ. ಆಫ್ರಿಕಾ, ಉತ್ತರ ಅಮೆರಿಕಾ, ಆಸ್ಟ್ರೇಲಿಯಾ, ಯುರೋಪ್ ಖಂಡ, ಈ ಕೆಳಗಿನ ಯಾವ ಖಂಡವನ್ನ ಮರುಭೂಮಿಗಳ ಖಂಡ ಎಂದು ಕರೆಯುತ್ತಾರೆ? ಈ ಕೆಳಗಿನ ಯಾವ ಖಂಡವನ್ನ ಮರುಭೂಮಿಗಳ ಖಂಡ ಎಂದು ಕರೆಯುತ್ತಾರೆ? ಎಕ್ಸಲೆಂಟ್, ಸರಿಯಾಗಿರುವಂತ ಉತ್ತರ ಆಸ್ಟ್ರೇಲಿಯಾ ಖಂಡ. ನೋಡಿ, ಆಸ್ಟ್ರೇಲಿಯಾ ಖಂಡವನ್ನು ಏನಂತ ಕರೀತಾರೆ ಅಂದ್ರ ಮರುಭೂಮಿಗಳ ಖಂಡ ಅಂತ ಕರೀತಾರೆ. ಆಸ್ಟ್ರೇಲಿಯಾ ಖಂಡವನ್ನ ಮರುಭೂಮಿಗಳ ಖಂಡ. ಹಾಗಾದ್ರೆ ಪ್ರಪಂಚದ ಅತ್ಯಂತ ಪ್ರಸಿದ್ಧವಾದಂತ ಗ್ರೇಟ್ ಬ್ಯಾರಿಯರ್ ರಿಫ್ ಈ ಖಂಡದ ಈಶಾನ್ಯ ಭಾಗದಲ್ಲಿ ಕಂಡು ಬರ್ತದೆ. ಗ್ರೇಟ್ ಬ್ಯಾರಿಯರ್ ರಿಫ್ ಅತಿ ಹೆಚ್ಚು ಫೇಮಸ್ ಆಗಿರುವಂತ ಪ್ರಶ್ನೆ ಇದು. ಗ್ರೇಟ್ ಬ್ಯಾರಿಯರ್ ರಿಫ್, ಈ ಗ್ರೇಟ್ ಬ್ಯಾರಿಯರ್ ರಿಫ್ ಅದ ವಿಶೇಷ ಏನಂದ್ರೆ ಇದು ಈ ಭಾಗದಲ್ಲಿ ಕಂಡು ಬರ್ತದೆ, ಈಶಾನ್ಯ ಭಾಗದಲ್ಲಿ. ಹವಳ ದಿನ್ನೆಗಳಿಂದ ಕೂಡಿದ್ದು 2,500 ಕಿಲೋಮೀಟರ್ ಉದ್ದವಾಗಿರುವಂತದ್ದು. 2,500 ಕಿಲೋಮೀಟರ್ ಉದ್ದವಾಗಿರುವಂತ ಗ್ರೇಟ್ ಬ್ಯಾರಿಯರ್ ರಿಫ್ ಯಾವ ಖಂಡದಲ್ಲಿ ಕಂಡು ಬರುತ್ತದೆ ಅಂದ್ರೆ ಆಸ್ಟ್ರೇಲಿಯಾ ಖಂಡದಲ್ಲಿ ಕಂಡು ಬರ್ತದೆ. ನೋಡಿ, ಮರುಭೂಮಿಗಳ ಖಂಡ ಅಂದ್ರೆ ಆಸ್ಟ್ರೇಲಿಯಾ, ಈ ಗ್ರೇಟ್ ಬ್ಯಾರಿಯರ್ ರಿಫ್ ಕಂಡು ಬರುವಂತ ಖಂಡ ಯಾವ್ದಂದ್ರೆ ಆಸ್ಟ್ರೇಲಿಯಾ. 2,500 ಕಿಲೋಮೀಟರ್ ಉದ್ದವಾಗಿರುವಂತ ಹವಳ ದಿನ್ನೆಗಳಿಂದ ಕೂಡಿದ್ದು ಆ ಖಂಡದ ಈಶಾನ್ಯ ಭಾಗದಲ್ಲಿ ಹಂಚಿಕೆಯಾಗಿದೆ, ಅದು ಗ್ರೇಟ್ ಬ್ಯಾರಿಯರ್ ರಿಫ್. ಎಲ್ಲಿ ಕಂಡು ಬರುತ್ತದೆ ಅಂದ್ರೆ ಆಸ್ಟ್ರೇಲಿಯಾ ಖಂಡದಲ್ಲಿ. ಈ ಕೆಳಗಿನ ಯಾವ ಖಂಡವನ್ನ ಭೂಕೇಂದ್ರೀಯ ಖಂಡ ಅಂತ ಕರೀತಾರೆ? ಭೂಕೇಂದ್ರೀಯ ಖಂಡ, ಭೂಮಿಯ ಮಧ್ಯದಲ್ಲಿ ಆವೃತವಾಗಿರುವಂತ ಖಂಡ. ಭೂಮಿಯ ಮಧ್ಯ ಕೇಂದ್ರ ಭಾಗದಲ್ಲಿ ಆವೃತವಾಗಿದ್ದರಿಂದ ಸರಿಯಾಗಿರುವಂತ ಉತ್ತರ ಆಫ್ರಿಕಾ ಖಂಡ. ನೋಡಿ, ಆಫ್ರಿಕಾ ಖಂಡವನ್ನ
ಭೂ ಆವೃತ್ತವಾಗಿರುವಂತ ಖಂಡ ಅಥವಾ ಕೇಂದ್ರೀಯ ಖಂಡ ಅಂತ ಹೇಳಿ ಕರಿತೀವಿ. ಭೂಮಿಯ ಮಧ್ಯಭಾಗದಲ್ಲಿ ಆವೃತ್ತವಾಗಿದೆ. ಅದಕ್ಕೆ ಈ ಖಂಡದಲ್ಲಿ ಸಮಭಾಜಕ ವೃತ್ತ ಹಾದು ಹೋಗಿದೆ. ಉತ್ತರದಲ್ಲಿ 23ವರಿ ಕರ್ಕಾಟಕ ಸಂಕ್ರಾಂತಿ ವೃತ್ತ ಹಾದು ಹೋಗಿದೆ. ದಕ್ಷಿಣದಲ್ಲಿ 23ವರಿ ಮಕರ ಸಂಕ್ರಾಂತಿ ವೃತ್ತ ಹಾದು ಹೋಗಿದೆ. ನೋಡಿ, ಟ್ರಾಫಿಕ್ ಆಫ್ ಕ್ಯಾನ್ಸರ್ ಹಾದು ಹೋಗಿದೆ, ಥರ್ಮಲ್ ಇಕ್ವೇಟರ್ ಹಾದು ಹೋಗಿದೆ, ಮತ್ತೆ ಟ್ರಾಫಿಕ್ ಆಫ್ ಕ್ಯಾಫ್ರಿಕಾರ್ನ್. ಪ್ರಧಾನವಾಗಿರುವಂತ ವೃತ್ತಗಳು, ಪ್ರಧಾನವಾಗಿರುವಂತ ಅಕ್ಷಾಂಶಗಳು, ಆ ಪ್ರಧಾನವಾದ ಅಕ್ಷಾಂಶಗಳು ಯಾವಂತಂದ್ರೆ, ಒಂದು ಕರ್ಕಾಟಕ ಸಂಕ್ರಾಂತಿ ವೃತ್ತ, ಮಕರ ಸಂಕ್ರಾಂತಿ ವೃತ್ತ ಮತ್ತು ಸಮಭಾಜಕ ವೃತ್ತ ಯಾವ ಖಂಡದಲ್ಲಿ ಹಾದು ಹೋಗಿವೆ ಅಂದ್ರೆ ಆಫ್ರಿಕಾ ಖಂಡದಲ್ಲಿ ಹಾದು ಹೋಗಿವೆ. ಅದಕ್ಕೆ ಆಫ್ರಿಕ ಖಂಡವನ್ನು ಏನಂತ ಕರೀತಾರೆ ಅಂದ್ರೆ ಭೂ ಕೇಂದ್ರೀಯ ಖಂಡ ಅಂತ ಹೇಳಿ ಕರೀತಾರೆ. ಭೂಮಿಯ ಮಧ್ಯದಲ್ಲಿ ಕೇಂದ್ರವಾಗಿರುವಂತ ಖಂಡ ಇದು ಆಫ್ರಿಕಾ ಖಂಡ. ಐಸೋ ನೇಪ್ಸ್ ಐಸೋ ಐಟ್ಸ್ ಐಸೋ ಬಾರ್ ಐಸೋ ಥರ್ಮ್ಸ್ ಎರಡು ಸಮ ಸ್ಥಳಗಳಲ್ಲಿ ಸಮ ಮೋಡಗಳದಾವೆ ಆಕಾಶದಲ್ಲಿ. ಸಮಸ್ಥಳಗಳಲ್ಲಿ ಸಮ ಮೋಡಗಳು ಆವರ್ತ ಆಗಿವೆ. ಆ ಸಮ ಮೋಡಗಳನ್ನು ಸೇರಿಸುವಂತ ಸರಳ ರೇಖೆಗೆ ಗ್ಲೋಬದ ಮೇಲೆ ಆಕಾಶದಲ್ಲಿ ಎರಡು ಕಡೆ ಸಮವಾಗಿರುವಂತ ಮೋಡಗಳದಾವೆ. ಆ ಎರಡು ಸಮ ಮೋಡಗಳನ್ನು ಸೇರಿಸುವಂತ ಸರಳ ರೇಖೆಗೆ ಏನಂತ ಕರೀತಾರೆ? ಆ ಎರಡು ಸಮ ಮೋಡಗಳನ್ನ ಐಸೋ ನೇಪ್ಸ್ ಅಂತ ಕರೀತಾರೆ, ಐಸೋ ಐಟ್ಸ್ ಅಂತ ಕರೀತಾರೆ, ಐಸೋ ಬಾರ್ ಅಂತ ಕರೀತಾರೆ, ಐಸೋ ಥರ್ಮ್ಸ್ ಅಂತ ಕರೀತಾರೆ. ಏನ್ ಕರೀತಾರ? ಸಮ ಮೋಡಗಳನ್ನ ಸೇರಿಸುವಂತ ಸರಳ ರೇಖೆಗೆ ಸಮ ಮೋಡಗಳು. ರಾಘಣ್ಣ ಹೇಳು. ಹಲೋ, ಬಂದಾರ? ಆಯ್ತು ಆಯ್ತು ಆಯ್ತು, ತೋತಾರ. ಸರಿಯಾಗಿರುವಂತ ಉತ್ತರ, ಎರಡು ಸಮ ಮೋಡಗಳನ್ನ ಸೇರಿಸುವಂತ ಸರಳ ರೇಖೆಗೆ. ಆ ಆಕಾಶದಲ್ಲಿ ಎರಡು ಕಡೆ ಸಮ ಮೋಡಗಳದಾವೆ. ಆ ಎರಡು ಸಮ ಮೋಡಗಳನ್ನು ಸೇರಿಸುವ ಸರಳ ರೇಖೆಗೆ ಐಸೋ ನೇಪ್ಸ್ ಅಂತ ಕರೀತಾರೆ ನೋಡಿ. ಐಸೋ ನೇಪ್ಸ್ ಐಸೋ ನೇಪ್ಸ್ ಸ್ಟಡಿ ಅಬೌಟ್ ದ ಕ್ಲೌಡ್ಸ್ ದಟ್ ಇಸ್ ಕಾಲ್ಡ್ ನೆಪ್ಸಾಲಜಿ ಅಂತ ಕರೀತಾರೆ. ಮೋಡಗಳನ್ನು ಕುರಿತು ಅಧ್ಯಯನ ಮಾಡುವಂತ ಶಾಸ್ತ್ರವನ್ನ ನೆಪ್ಸಾಲಜಿ ಅಂತ ಕರೀತಾರೆ. ನೆಪ್ಸಾಲಜಿ ಅಂದ್ರೇನು? ಮೋಡಗಳ ಅಧ್ಯಯನ. ಸಮ ಮೋಡಗಳನ್ನು ಸೇರಿಸುವ ಸರಳ ರೇಖೆಗೆ ಅಂತ ಕರೀತಾರೆ ಅಂದ್ರೆ ಐಸೋ ನೇಪ್ಸ್ ಅಂತ ಕರೀತಾರೆ. ಐಸೋ ನೇಪ್ಸ್ ಸಮ ಮಳೆಗಳು ಎರಡು ಸ್ಥಳಗಳಲ್ಲಿ ಸಮವಾಗಿರುವಂತ ಮಳೆಯಾಗಿದೆ. ಎಲ್ಲಿ? ಭಾರತದ ಮೇಘಾಲಯದ ಮೌಸಿನ್ರಾಮದಲ್ಲಿ ಸಮ ಮಳೆಯಾಗಿದೆ. ಆಫ್ರಿಕಾ ಖಂಡದ ಕಲಹರಿ ಮರುಭೂಮಿಯಲ್ಲಿ ಸಮ ಮಳೆಯಾಗಿದೆ. ಎರಡು ಸ್ಥಳಗಳಲ್ಲಿ ಸಮ ಮಳೆ ಆಗ್ತಾ ಇದ್ರೆ ಆ ಸಮ ಮಳೆಗಳನ್ನು ಸೇರಿಸುವ ಸರಳ ರೇಖೆಗೆ ಏನಂತ ಕರೀತಾರೆ? ಸರಿಯಾದಂತ ಉತ್ತರ ಎಲ್ಲ ಫಿಕ್ಸ್ ಕ್ವಶನ್ ನೋಡಿ, ಐಸೋ ಐಟ್ಸ್ ಅಂತ ಕರೀತಾರೆ. ಜಿಯೋಗ್ರಫಿಯಲ್ಲಿ ಕೆಲವೊಂದು ಟೆಕ್ನಿಕಲ್ ವರ್ಡ್ಗಳು ಕೇಳ್ತಾ ಇದ್ದಾನೆ. ಭೂಗೋಳ ಸಂಜೀವನಿಯಲ್ಲಿ ಎಲ್ಲ ಕ್ವಶನ್ಗಳನ್ನ ಮತ್ತು ಆನ್ಸರ್ಗಳನ್ನು ಪರ್ಫೆಕ್ಟ್ ಆಗಿ ಬರೆದಿನಿ, ಒಂದ್ಸಲ ನೋಡ್ಕೊಂಡ್ಬಿಡಿ. ಫಸ್ಟ್ ಪ್ರಾಕೃತಿಕ ಭೂಗೋಳ ಶಾಸ್ತ್ರ ಇದೆ. ಪ್ರಾಕೃತಿಕ ಭೂಗೋಳ ಶಾಸ್ತ್ರದ ವಿಶೇಷ ಏನಂದ್ರೆ ಅಲ್ಲಿ ನಿಮ್ಮ PSI ಮತ್ತು FDA ಮತ್ತು KS ಏನ್ ಬೇಕಲ್ಲ ಎಲ್ಲವೂ ಕೂಡ ಆಂಗ್ಲ ಶಬ್ದಗಳನ್ನು ಒಳಗೊಂಡಿರ್ತಕ್ಕಂಥ ಕ್ವಶನ್ ಆನ್ಸರ್ಗಳನ್ನ ಪರ್ಫೆಕ್ಟ್ ಆಗಿ ಬಿಡಿಸಿಬಿಟ್ರೆ ಸಾಕು. ಅಲ್ಲೆಲ್ಲ ಇವೆಲ್ಲ ಕ್ವಶನ್ಗಳದಾವೆ. ಐಸೋ ನೆಪ್ಸ್ ಐಸೋ ಒಂದ್ ಎರಡು ಮೂರು ದಿನ ಎರಡು ದಿನ ಓದಿದ್ರೆ ಸಾಕು. ನಾನು ಒಂದ್ಸರಿ ಅದನ್ನ ರಿವಿಷನ್ ಮಾಡ್ತೀನಿ. ನಿಮ್ PSI ಎಕ್ಸಾಮ್ ಬರೋದ್ರೊಳಗಾಗಿ ಒಂದ್ಸರಿ ಮತ್ತೆ ಪ್ರಾಕೃತಿಕ ಭೂಗೋಳಶಾಸ್ತ್ರವನ್ನು ರಿವಿಷನ್ ಮಾಡ್ತೀನಿ. ಅವೇ ಚಾಪ್ಟರ್ ಗಳನ್ನು ಮುಂದಿಟ್ಟುಕೊಂಡು ನಿಮ್ ಮತ್ತೆ ಏನಾಗ್ತದೆ ರಿಪೀಟ್ ಆಗ್ತದೆ, ಮತ್ತೆ ಕ್ವಶನ್ ಆನ್ಸರ್ ಗಳನ್ನ ಡಿಸ್ಕಸ್ ಮಾಡ್ಬಿಡೋಣ ಒಂದ್ಸರಿ. ಎಲ್ಲಿ ಮಿಸ್ ಆಗಬಾರದು ಮಗಂದದು. ಹೌದಲ್ಲ, ನಿರಂತರ ಮಾರುತಗಳು ಸ್ಥಳೀಯ ಮಾರುತಗಳು ಮಾನ್ಸೂನ್ ಮಾರುತಗಳು ಚಂಡಮಾರುತಗಳು ಈ ಕೆಳಗಿನ ಯಾವ ಮಾರುತಗಳು ನಿರ್ದಿಷ್ಟ ಸಮಯದಲ್ಲಿ ನಿರ್ದಿಷ್ಟ ದಿಕ್ಕಿನ ಕಡೆಗೆ ಬೀಸುತ್ತವೆ? ನಿರ್ದಿಷ್ಟ ಸಮಯದಲ್ಲಿ ನಿರ್ದಿಷ್ಟ ದಿಕ್ಕಿನ ಕಡೆಗೆ ಬೀಸುವಂತ ಮಾರುತಗಳನ್ನ ನಿರಂತರ ಮಾರುತಗಳು ಸ್ಥಳೀಯ ಮಾರುತಗಳು ಮಾನ್ಸೂನ್ ಮಾರುತಗಳು
ಚಂಡಮಾರುತಗಳು ನಿರ್ದಿಷ್ಟ ಅವಧಿಯಲ್ಲಿ ನಿರ್ದಿಷ್ಟ ದಿಕ್ಕಿನ ಕಡೆಗೆ ಬೀಸುವಂತ ಮಾರುತಗಳನ್ನ ಸರಿಯಾದಂತ ಉತ್ತರ ಮಾನ್ಸೂನ್ ಮಾರುತಗಳು ಅಂತ ಕರೀತಾರೆ ನೋಡಿ ಮಾನ್ಸೂನ್ ಮಾರುತಗಳು ಹೆಂಗ್ ಬೀಸ್ತಾವ ಅಂದ್ರೆ ನಿರ್ದಿಷ್ಟ ಅವಧಿಯಲ್ಲಿ ನಿರ್ದಿಷ್ಟ ದಿಕ್ಕಿನ ಕಡೆಗೆ ಬೀಸ್ತಾವ ಒಂದೇ ಅವಧಿ ಒಂದೇ ದಿಕ್ಕು ನೋಡಿ ಮುಂಗಾರು ಮಳೆ ಮತ್ತು ಹಿಂಗಾರು ಮಳೆ ಕಾಲಾವಧಿ ತೆಗೆದುಕೊಂಡ್ರೆ ಜೂನ್ನಿಂದ ಸೆಪ್ಟೆಂಬರ್ ಅಕ್ಟೋಬರ್ ನವೆಂಬರ್ ಅಂತ ಕರಿತೀವಿ ನಿರ್ದಿಷ್ಟ ಅವಧಿಯಲ್ಲಿ ನಿರ್ದಿಷ್ಟ ದಿಕ್ಕಿನ ಕಡೆಗೆ ಬೀಸುವಂತ ಮಾರುತಗಳನ್ನ ಮಾನ್ಸೂನ್ ಮಾರುತಗಳು ಆ ಮಾನ್ಸೂನ್ ಮಾರುತಗಳಲ್ಲಿ ಎರಡು ಪ್ರಕಾರ ಒಂದು ನೈಋತ್ಯ ಮಾನ್ಸೂನ್ ಮಾರುತ ಇನ್ನೊಂದು ಈಶಾನ್ಯ ಮಾನ್ಸೂನ್ ಮಾರುತಗಳು ಅಂತ ಹೇಳಿ ಕರಿತೀವಿ ಒಂದು ನೈಋತ್ಯ ಮಾನ್ಸೂನ್ ಮಾರುತ ಇನ್ನೊಂದು ಈಶಾನ್ಯ ಮಾನ್ಸೂನ್ ಮಾರುತಗಳು ವರ್ಷ ಪೂರ್ತಿ ಹೆಚ್ಚು ಒತ್ತಡ ಪಟ್ಟಿಯಿಂದ ಕಡಿಮೆ ಒತ್ತಡ ಪಟ್ಟಿಯ ಕಡೆಗೆ ಬೀಸುವಂತ ಮಾರುತಗಳನ್ನ ವರ್ಷ ಪೂರ್ತಿ ಹೆಚ್ಚು ಒತ್ತಡ ಪಟ್ಟಿಯಿಂದ ಕಡಿಮೆ ಒತ್ತಡ ಪಟ್ಟಿಯ ಕಡೆಗೆ ಬೀಸುವಂತ ಮಾರುತಗಳನ್ನ ನಿರಂತರ ಮಾರುತಗಳು ಅಂತ ಕರೀತಾರೆ ನೋಡಿ ವರ್ಷ ಪೂರ್ತಿ ಹೆಚ್ಚು ಒತ್ತಡ ಪಟ್ಟಿಯಿಂದ ಕಡಿಮೆ ಒತ್ತಡ ಪಟ್ಟಿಯ ಕಡೆಗೆ ಬೀಸುವಂತ ಮಾರುತಗಳನ್ನ ನಿರಂತರ ಮಾರುತಗಳು ಎನ್ನುವರು ವರ್ಷ ಪೂರ್ತಿ ಬೀಸ್ತಾವ ಇವು ವರ್ಷ ಪೂರ್ತಿ ಹೆಚ್ಚು ಒತ್ತಡ ಪಟ್ಟಿಯಿಂದ ಕಡಿಮೆ ಒತ್ತಡ ಪಟ್ಟಿಯ ಕಡೆಗೆ ಬೀಸುವಂತ ಮಾರುತಗಳನ್ನ ನಿರಂತರ ಮಾರುತಗಳು ಅಂತ ಕರಿತೀವಿ ಅಲ್ಲ ನಿರಂತರ ಮಾರುತಗಳಲ್ಲಿ ಮತ್ತೆ ಮೂರು ಪ್ರಕಾರ ವ್ಯಾಪಾರಿ ಮಾರುತಗಳು ಪ್ರತಿ ವ್ಯಾಪಾರಿ ಮಾರುತಗಳು ಮತ್ತು ಧ್ರುವೀಯ ಮಾರುತಗಳು ಅಂತ ಕರೀತಾರೆ ವ್ಯಾಪಾರಿ ಪ್ರತಿ ವ್ಯಾಪಾರಿ ಧ್ರುವೀಯ ಮಾರುತಗಳು ವ್ಯಾಪಾರಿ ಮಾರುತ ಪ್ರತಿ ವ್ಯಾಪಾರಿ ಮಾರುತ ಧ್ರುವೀಯ ಮಾರುತ ಅಂತ ಹೇಳಿ ಕರಿತೀವಿ ನಿರಂತರ ಮಾರುತಗಳಲ್ಲಿ ಮತ್ತೆ ಮೂರು ಪ್ರಕಾರವು ರೂಪಾಂತರ ಶಿಲೆ ಅಗ್ನಿಶಿಲೆ ಪದರು ಶಿಲೆ ಮಿಶ್ರ ಶಿಲೆ ಕಲ್ಲಿದ್ದಲು ಕಲ್ಲಿದ್ದಲು ಯಾವ ಶಿಲೆಗೆ ಉದಾಹರಣೆಯಾಗಿದೆ ರೂಪಾಂತರ ಶಿಲೆಗೆ ಉದಾಹರಣೆಯಾಗಿದೆ ಅಗ್ನಿಶಿಲೆಗೆ ಉದಾಹರಣೆಯಾಗಿದೆ ಪದರು ಶಿಲೆಗೆ ಉದಾಹರಣೆಯಾಗಿದೆ ಶಬಾಷ್ ಸರಿಯಾಗಿರುವಂತ ಉತ್ತರ ಪದರು ಶಿಲೆಗೆ ಉದಾಹರಣೆಯಾಗಿದೆ ನೋಡಿ ಕಲ್ಲಿದ್ದಲು ಎಂಬುದು ಯಾವ ಶಿಲೆಗೆ ಉದಾಹರಣೆಯಾಗಿದೆ ಅಂದ್ರೆ ಸರಿಯಾಗಿರುವಂತ ಉತ್ತರ ಪದರು ಶಿಲೆಗೆ ಉದಾಹರಣೆಯಾಗಿದೆ ಪದರು ಶಿಲೆ ಅಂದ್ರೂ ಒಂದೇ ಇದನ್ನ ಕಣಶಿಲೆ ಅಂತ ಕರೀತಾರೆ ಕಣಶಿಲೆ ಅಂದ್ರೂ ಒಂದೇ ಪದರು ಶಿಲೆ ಅಂದ್ರೂ ಒಂದೇ ದ್ವಿತೀಯ ಶಿಲೆ ಅಂದ್ರೂ ಒಂದೇ ಕಣಶಿಲೆ ದ್ವಿತೀಯ ಶಿಲೆ ಪದರು ಶಿಲೆ ಯಾವುದು ಕಲ್ಲಿದ್ದಲು ಕಲ್ಲಿದ್ದಲು ಯಾವ ಶಿಲೆಗೆ ಉದಾಹರಣೆಯಾಗಿದೆ ಅಂದ್ರೆ ಪದರು ಶಿಲೆ ಅಥವಾ ಕಣಶಿಲೆಗೆ ಉದಾಹರಣೆಯಾಗಿದೆ ಅಮೃತ ಶಿಲೆ ಇದೆಯಲ್ಲ ತಾಜ್ ಮಹಲ್ ಅಮೃತ ಶಿಲೆ ಅದು ಯಾವ ಶಿಲೆಗೆ ಉದಾಹರಣೆಯಾಗಿದೆ ಎಕ್ಸಲೆಂಟ್ ಎಕ್ಸಲೆಂಟ್ ಸರಿಯಾದಂತ ಉತ್ತರ ರೂಪಾಂತರ ಶಿಲೆಗೆ ಉದಾಹರಣೆಯಾಗಿದೆ ನೋಡಿ ಅತಿ ವೇಗದಲ್ಲಿ ಸೌಮ್ಯ ಆಚಾರ್ಯ ಫ್ರಾಮ್ ಮೈಸೂರು ಮಂಜುನಾಥ್ ಸುನೀಲ್ ಕುಮಾರ್ ಮಲ್ಲು ಆಕಾಶ್ ಹುಗಾರ್ ಶಿವ ಎಂ ಮಡಿವಾಳ ಫ್ರಾಮ್ ಧಾರವಾಡ ಪ್ರಜ್ವಲ್ ಶೆಟ್ಟಿ ಫ್ರಾಮ್ ಮಂಗಳೂರು ಶಮೀದ್ ಫ್ರಾಮ್ ಕಲಬುರಗಿ ಮಲ್ಲಿಕಾರ್ಜುನ್ ಎಂಕಮಂಚಿ ಫ್ರಾಮ್ ಬಿಜಾಪುರ ಜಿಲ್ಲೆ ಸಿಂದಗಿ ತಾಲೂಕು ಆಲ್ಗೂರು ಹೊಸ ಹುಡುಗರು ಭಯಪಟ್ಟಾಗ್ಬಿಟ್ಟ ಹೆಸರು ಎಲ್ಲ ಕೇಳಿ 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 ನೀವು ಕೇಳಿ ಕೇಳಿ ಕಿವಿಯ ರಕ್ತ ಬಂದ್ರೆ ನಾವು ನೋಡಿ ನೋಡಿ ಕಣ್ಣ ರಕ್ತ ಬಂದ್ರು ಕಲ್ಲಿದ್ದಲು ಯಾವ ಶಿಲೆಗೆ ಉದಾಹರಣೆಯಾಗಿದೆ ಅಂದ್ರೆ ಪದರು ಶಿಲೆಗೆ ಉದಾಹರಣೆಯಾಗಿದೆ ಕಲ್ಲಿದ್ದಲು ಸರಿ ಈ ಒಂದು ತಾಜ್ಮಹಲ್ ಎಂಥ ಶಿಲೆಯಿಂದ ನಿರ್ಮಾಣಗೊಂಡಿದೆ ಅಂದ್ರೆ ಅಮೃತ ಶಿಲೆಯಿಂದ ನಿರ್ಮಾಣಗೊಂಡಿದೆ ಅದಕ್ಕೆ ಅಮೃತ ಶಿಲೆ ಅದನ್ನ ಕಲ್ಲಿನಲ್ಲಿ ಅರಳಿದ ಪ್ರೇಮ ಕಾವ್ಯ ಅಂತ ಕರೀತಾರೆ ಕಲ್ಲಿನಲ್ಲಿ ಅರಳಿದಂತ ಪ್ರೇಮ ಕಾವ್ಯ ಅಂದು ಕಟ್ಟಿದಂತ ಅಮೃತ ಶಿಲೆಯಲ್ಲಿ ನಿರ್ಮಾಣಗೊಂಡ ತಾಜ್ಮಹಲ್ ಯಾವಾಗದು 1632 ಇವತ್ತಿಗೂ 2022 ಇವತ್ತೆ ಕಟ್ಟದೇನಪ್ಪ ಅನಿಸ್ತದೆ ಇವರು ಮರ ಇವತ್ತೆ ಕಟ್ಟಾರೇನಂತ ಅಷ್ಟು ಸುಂದರವಾದ ಅಂದ್ರೆ ಎಂಥ ಶಿಲೆ ಬಳಕೆಯಾಗಿದೆ ಅಂದ್ರೆ ಅಮೃತ ಶಿಲೆ ಬಳಕೆಯಾಗಿದೆ ಅದು ಕರಿಕಲ್ಲೇ ಕಟ್ಟ್ರಿ ಅನ್ನ ಅದನ್ನು ತಾಜ್ಮಹಲ್ ಕರಿಕಲ್ಲೇ ಹೆಂಡಿರಾಡ್ತ ಹೆಂಡಿರಾಡಿ ಸಾರಿಸಿ ಅದು ಅಮೃತ ಶಿಲೆಯಲ್ಲಿ ನಿರ್ಮಾಣಗೊಂಡಂತ ಅದ್ಭುತವಾದ ಸ್ಮಾರಕ ಅದಕ್ಕೆ ಅದನ್ನ ಪ್ರೇಮನಲ್ಲಿ ಏನು ಕಲ್ಲಿನಲ್ಲಿ ಅರಳಿದಂತ ಪ್ರೇಮ ಕಾವ್ಯ ಅಂತ ಕರೀತಾರ ಅದು ಅಷ್ಟು ಅದ್ಭುತವಾಗಿರುವಂತ ಒಂದು ಅಸಹ್ಯಾರದು ಯಾರೋ ಭೋಗಣ್ಣೆ ನಾವು ಎಸ್ ಅದಕ್ಕೆ ಅದನ್ನ ಅದನ್ನ ಏನಂತ ಕರೀತಾರೆ ಅಂದ್ರೆ ಸ್ಟೋರಿಗೆ ಇದು ಹೇಳಂಗಿಲ್ಲ ಈಗ ಓನ್ಲಿ ಫಾರ್ ಹಿಸ್ಟ್ರಿಯಲ್ಲಿ ಮಾತ್ರ ಸ್ಟೋರಿ ಹೇಳಲಾಗುತ್ತದೆ ಇಲ್ಲಿ ಹೇಳಂಗಿಲ್ಲ ಏನು ಓನ್ಲಿ ಫಾರ್ ಜಿಯೋಗ್ರಫಿ
ಭೂಗೋಳಶಾಸ್ತ್ರ ಸಂಬಂಧಪಟ್ಟಂತ ವಿಷಯಗಳನ್ನು ಮಾತ್ರ ಇಲ್ಲಿ ಹೇಳಲಾಗುತ್ತದೆ. ಸುಣ್ಣದ ಕಲ್ಲು ಯಾವ ಶಿಲೆಗೆ ಉದಾಹರಣೆಯಾಗಿದೆ? ಸುಣ್ಣದ ಕಲ್ಲು ರೂಪಾಂತರ ಶಿಲೆ, ಅಗ್ನಿಶಿಲೆ, ಪದರು ಶಿಲೆ. ಸುಣ್ಣದ ಕಲ್ಲು, ಸುಣ್ಣದ ಕಲ್ಲು ಯಾವ ಶಿಲೆಗೆ ಉದಾಹರಣೆಯಾಗಿದೆ ಅಂದ್ರೆ ಪದರು ಶಿಲೆಗೆ ಉದಾಹರಣೆಯಾಗಿದೆ. ನೋಡಿ ಸುಣ್ಣದ ಕಲ್ಲು ಇಲ್ಲಿ ಅಗ್ನಿಶಿಲೆಗೆ ಎರಡೇ ಎರಡು ಉದಾಹರಣೆ ಅದಾವೆ. ಒಂದು ಬಸಾಲ್ಟ್ ಅಂತದ, ಇನ್ನೊಂದು ಗ್ರಾನೈಟ್ ಅಂತದ. ಬಸಾಲ್ಟ್ ಗ್ರಾನೈಟ್ ಎರಡೇ ಎರಡು ಅದ್ಭುತವಾದ ಶಿಲೆಗಳು ಅಗ್ನಿಶಿಲೆಗೆ. ಅಗ್ನಿಶಿಲೆಗೆ ಬಸಾಲ್ಟ್ ಮತ್ತು ಗ್ರಾನೈಟ್ ಎರಡು ಶಿಲೆಗಳು ಅದ್ಭುತವಾಗಿರುವಂಥದ್ದು. ಬಸಾಲ್ಟ್ ಮತ್ತು ಗ್ರಾನೈಟ್, ಬಸಾಲ್ಟ ಗ್ರಾನೈಟ್ ಮತ್ತೆ ಈ ಗ್ರಾನೈಟ್ ಜೊತೆಯಲ್ಲಿ ಡಿಯೋರೈಟ್ ಅಂತ ಬರ್ತದೆ. ಡಿಯೋರೈಟ್ ಮತ್ತೆ ಗ್ಯಾಬ್ರೋ ಅಂತ ಬರ್ತದೆ. ಗ್ಯಾಬ್ರೋ ಬಸಾಲ್ಟ್ ಜೊತೆಯಲ್ಲಿ ಡೈಕ್ ಅಂತ ಬರ್ತದೆ. ಅಂದ್ರ ಇದು ಎಂತ ಶಿಲೆಯಪ್ಪ ಅಂದ್ರ ಇದು ಬಹಿರಂಗ ಬಹಿರಸರಣ ಶಿಲೆ ಅಂತ ಕರೆಯೋದನ್ನ ಅಂತಃಸರಣ ಶಿಲೆ ಅಂತ ಕರೀತಾರೆ. ಅಗ್ನಿಶಿಲೆಯಲ್ಲಿ ಎರಡು ಪ್ರಕಾರ, ಒಂದು ಅಂತಃಸರಣ ಶಿಲೆ, ಇನ್ನೊಂದು ಬಹಿರಸರಣ ಶಿಲೆ. ಭೂಮಿಯ ಅಂತರಾಳದಲ್ಲಿರುವಂತಹ ಲಾವರಸ ಹೊರಗಡೆ ಬಂದು ಗಟ್ಟಿಯಾಗಿ ಘನೀಕರಣಗೊಂಡ್ರೆ ಅದನ್ನ ಬಹಿರಸರಣ ಶಿಲೆ ಅಂತ ಕರೀತಾರೆ. ಮಾರ್ಗ ಮಧ್ಯದಲ್ಲಿ ಗಟ್ಟಿಯಾಗಿ ಘನೀಕರಣಗೊಂಡ್ರೆ ಅಂತಃಸರಣ ಶಿಲೆ. ಈ ಗ್ರಾನೈಟ್ ಆಗಿರಬಹುದು, ಡಿಯೋರೈಟ್ ಆಗಿರಬಹುದು, ಗ್ಯಾಬ್ರೋ ಆಗಿರಬಹುದು, ಈ ಅಂತಃಶಿಲೆಗಳಿಗೆ ಉದಾಹರಣೆ ಅಂದ್ರೆ ಅಂತಃಸರಣ ಶಿಲೆಗಳಿಗೆ ಉದಾಹರಣೆಯಾಗಿವೆ. ಬಸಾಲ್ಟ್ ಮತ್ತು ಡೈಕ್ ಅಂತಃಶಿಲೆ ಅಂತಂದ್ರೆ ಬಹಿರಸರಣ ಶಿಲೆಗಳಿಗೆ ಉದಾಹರಣೆಯಾಗಿವೆ. ನೆಕ್ಸ್ಟ್, ಸಾಗರ ಸಮುದ್ರ ಖಾರಿ ಕೊಲ್ಲಿ ಎ ಬಿ ಸಿ ಡಿ ಡಿ ಎ ಬಿ ಸಿ ಸಿ ಎ ಬಿ ಡಿ ಬಿ ಎ ಸಿ ಡಿ ಅನುಕ್ರಮವಾಗಿ ಜಲಭಾಗಗಳನ್ನ ದೊಡ್ಡ ಜಲಭಾಗದಿಂದ ಸಣ್ಣ ಜಲಭಾಗದ ಕಡೆಗೆ, ದೊಡ್ಡ ಜಲಭಾಗದಿಂದ ಸಣ್ಣ ಜಲಭಾಗದ ಕಡೆಗೆ ಸರಿಯಾಗಿರುವಂತ ಉತ್ತರ ಎ ನೋಡಿ. ಎ ರೈಟ್ ಆನ್ಸರ್ ಒಂದದ್ದು. ಯಾಕಂದ್ರೆ ಅತ್ಯಂತ ದೊಡ್ಡದಾಗಿರುವಂತ ಜಲಮೂಲ ಅಂದ್ರೆ ಸಾಗರ, ನಂತರ ಸಮುದ್ರ, ನಂತರ ಕಾರಿ, ನಂತರ ಕೊಲ್ಲಿ. ಎಲ್ಲ ಸಾಗರ ಸಮುದ್ರ ಕಾರಿ ಕೊಲ್ಲಿ ಅನುಕ್ರಮವಾಗಿ ಅತಿ ದೊಡ್ಡ ಜಲಭಾಗ ಯಾವುದಂದ್ರೆ ಸಾಗರ, ಅದಾದ ನಂತರ ಸಮುದ್ರ, ಅದಾದ ನಂತರ ಕಾರಿ, ನಂತರ ಕೊಲ್ಲಿ. ಅನುಕ್ರಮವಾಗಿ ಅತ್ಯಂತ ದೊಡ್ಡದಾಗಿರುವಂತ ಜಲಮೂಲ ಯಾವ್ದನ್ನ ಕೇಳ್ತಾನೆ? ಓಸಿಯನ್. ಓಸಿಯನ್ಕಿಂತ ದೊಡ್ಡದ ಯಾವುದೂ ಅಲ್ಲ. ಓಸಿಯನ್ ಅಂದ್ರೆ ಏನು? ಆದಿ ಅಂತ್ಯವಿಲ್ಲದ ವಿಶಾಲವಾದ ಜಲಭಾಗವನ್ನೇ ಸಾಗರ ಅಂತ ಕರೀತಾರೆ. ದ ಲಾರ್ಜ್ ಸಾಲಿನ್ ವಾಟರ್ ಬಾಡಿ ಅಂತ ಕರೀತಾರೆ. ಅಂದ್ರೆ ಅತಿ ಹೆಚ್ಚಿನ ಈ ಒಂದು ಉಪ್ಪಿನಾಂಶಗಳಿಂದ ಕೂಡಿದಂತ ವಿಶಾಲವಾದ ಜಲಭಾಗವನ್ನೇ ಸಾಗರ. ಸಾಗರದ ಪ್ರಧಾನವಾದ ಲಕ್ಷಣ ಏನಂದ್ರೆ ಉಪ್ಪು. ಸಾಗರದ ಪ್ರಧಾನವಾಗಿರುವಂತ ಲಕ್ಷಣ ಏನಂದ್ರೆ ಉಪ್ಪು. ಹಾಗಾದ್ರೆ ಸಾಗರಗಳಿಗೆ ಉಪ್ಪು ಎಲ್ಲಿಂದ ಬರುತ್ತದೆ? ಸಾಗರಗಳಿಗೆ ಉಪ್ಪು ಎಲ್ಲಿಂದ ಬರುತ್ತದೆ? ಎಕ್ಸಲೆಂಟ್, ಬಹಳ ಇಂಪಾರ್ಟೆಂಟ್ ಕ್ವಶನ್ ನೋಡಿ. ನದಿಗಳಿಂದ ಉಪ್ಪು ಬರ್ತದೆ. ಇವೆಲ್ಲ ಕ್ವಶನ್ ಕರ್ತಾನೆ, ಹಿಂಗೆ ಬರ್ತಾವ ಪ್ರಶ್ನೆಗಳು. ಈ ಸರಿ ಏನ್ ಮಾಡೋಣ, ಜಿಯೋಗ್ರಫಿಯನ್ನು ಭಿನ್ನವಾಗಿ ಅಧ್ಯಯನ ಮಾಡೋಣ. ಇಷ್ಟು ದಿನ ಅಧ್ಯಯನ ಮಾಡೋದು ಬೇರೆ, ಇನ್ಮ್ಯಾಗ ಏನಪ್ಪಾ ಅಂದ್ರೆ ಭಿನ್ನವಾಗಿ ಒಂಥರ ಬೇರೆ ವಿಶಿಷ್ಟವಾಗಿ ಇದನ್ನ ಅಧ್ಯಯನ ಮಾಡೋಣ. ಯಾಕಂದ್ರೆ ಅವರು ನಾವಿಲ್ಲಿ ಓದೋದು ಬೇರೆ, ಅಲ್ಲಿ ಕೊಡೋದು ಬೇರೆ ಮಾಡ್ಲಾಗತ್ತಾನೆ. ಹೆಂಗ್ರಿ ಅಂದ್ರೆ ನಾ ಎಲ್ಲ ಹೇಳ್ಕೊಡ್ತೀನಿ ಸುಮ್ರಬು. ಯಾರು ಗೌಡ್ರ ಮನೆಯ ನಾವು ಭಿನ್ನ ಭಿನ್ನವಾಗಿ ಅನವತ್ತದ ಎಕ್ಸಾಮ್ ಮುಗಿಲತ್ತ ಒಳಗೊಂದು ಪಿ ಎಸ್ ಐ ಎಕ್ಸಾಮ್ ಮುಗಿಲ್ತಾಡ್ರಿ ಸರ್, ಆಮೇಲೆ ಹೇಳಮ್ಮ ಎಟ್ ಅಸಹ್ಯ ಮಾಡೋದು ನನಗೆ ಹೊಳ್ಳಿ. ಅನ್ಬಾರದಪ್ಪ. ಕರ್ನಾಟಕ ರಾಜ್ಯದ ಹೆಮ್ಮೆಯ ಜಿಲ್ಲೆ ಯಾವುದು ಅಂತಂದ್ರೆ ಇವತ್ತು ಮೈಸೂರು ಜಿಲ್ಲೆಯನ್ನು ಅಧ್ಯಯನ ಮಾಡೋದು. ನೋಡಿ ಮೈಸೂರು ಕಾಣ್ತಾ ಇದೆಯಾ? ಮೈಸೂರಿನ ವಿಶೇಷ ಏನಂದ್ರೆ ಇದನ್ನ ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿ ಅಂತ ಕರೀತಾರೆ. ಬೆಂಗಳೂರು ಆಡಳಿತಾತ್ಮಕವಾಗಿರುವಂತ ರಾಜಧಾನಿ ಆದರೆ ಮೈಸೂರಿನ ವಿಶೇಷ ಏನಂದ್ರೆ ಇದನ್ನು ಸಾಂಸ್ಕೃತಿಕವಾಗಿರುವಂತ ರಾಜಧಾನಿ. ತನ್ನ ಗಡಿಯಲ್ಲಿ ಮಂಡ್ಯದೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಂಡಿದೆ, ಹಾಸನದೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಂಡಿದೆ,
ಕೊಡಗು ಜೊತೆಯಲ್ಲಿ ತನ್ನ ಗಡಿಯನ್ನು ಹಂಚಿಕೊಂಡಿದೆ, ಚಾಮರಾಜನಗರದೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ, ನಾಲ್ಕು ಜಿಲ್ಲೆಗಳೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಂಡಿರತಕ್ಕಂಥ ಮೈಸೂರು. ಎಷ್ಟು ಜಿಲ್ಲೆಗಳು? ನಾಲ್ಕು ಜಿಲ್ಲೆಗಳು. ನಾಲ್ಕು ಜಿಲ್ಲೆಗಳು ಯಾವುವು? ಒಂದು ಮಂಡ್ಯ, ಮಂಡ್ಯದೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ. ಹಾಸನ್, ಹಾಸನದೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಂಡಿದೆ. ಚಾಮರಾಜನಗರ, ಚಾಮರಾಜನಗರ, ಇನ್ನ ಕೊಡಗು. ಮೈಸೂರನ್ನ ಏನಂತ ಕರೀತಾರೆ ಅಂತಂದ್ರೆ, ಇದನ್ನ ಸಾಂಸ್ಕೃತಿಕ ರಾಜಧಾನಿ ಅಂತ ಕರೀತಾರೆ. ಕರ್ನಾಟಕ ರಾಜ್ಯದ, ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿ. ಇದು ಕ್ವಶನ್ ಆಗಿದೆ ನೋಡಿ, ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿ ಯಾವುದಂದ್ರ ಮೈಸೂರು. ಕರ್ನಾಟಕದ ರಾಜಧಾನಿ ಅಂದ್ರೆ ಬೆಂಗಳೂರು, ಬಟ್ ಕರ್ನಾಟಕ ರಾಜ್ಯದ ಸಾಂಸ್ಕೃತಿಕ ರಾಜಧಾನಿ ಯಾವುದಂದ್ರೆ ಮೈಸೂರು. ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿ ಅಂತ ಹೇಳಿ ಕರಿತೀವಿ ಮೈಸೂರನ್ನ. ಮೈಸೂರಿನ ಇತಿಹಾಸವನ್ನು ತೆಗೆದುಕೊಂಡಾಗ, ಮೈಸೂರಿನ ಭವ್ಯ ಪರಂಪರೆಯನ್ನು ತೆಗೆದುಕೊಂಡಾಗ, ವಿಶಿಷ್ಟವಾಗಿರುವಂತ ಪರಂಪರೆ ಹೊಂದಿರುವಂತ ಜಿಲ್ಲೆ ಮೈಸೂರು. ನೋಡಿ, ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವಂತ ಎಷ್ಟನೇ ಜಿಲ್ಲೆ ಮೈಸೂರು? ಮೂರನೇ ಜಿಲ್ಲೆ ಕರ್ನಾಟಕದಲ್ಲಿ. ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವಂತ ಮೂರನೇ ಜಿಲ್ಲೆ, ಪ್ರಥಮ ಜಿಲ್ಲೆ ಯಾವುದು? ಬೆಂಗಳೂರು ನಗರ. ಎರಡನೇ ಜಿಲ್ಲೆ ಧಾರವಾಡ, ಹುಬ್ಬಳ್ಳಿ. ಮೂರನೇ ಜಿಲ್ಲೆ ಯಾವುದಂದ್ರ ಮೈಸೂರು, ಸಾರಿ ಬೆಳಗಾವಿ. ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವಂತ ಎರಡನೇ ಜಿಲ್ಲೆ ಅಂದ್ರೆ ಬೆಳಗಾವಿ. ಫಸ್ಟ್ ಬೆಂಗಳೂರು ನಗರ, ನಂತರ ಬೆಳಗಾವಿ, ಮೂರನೇ ಜಿಲ್ಲೆ ಮೈಸೂರು. ನೋಡಿ, ಫಸ್ಟ್ ಸೆಕೆಂಡ್ ಥರ್ಡ್ ಅತ್ಯಂತ ಹೆಚ್ಚು ಜನಸಂಖ್ಯೆ ಹೊಂದಿರುವಂತ ಜಿಲ್ಲೆಗಳು. ಓಕೆನಾ? ಫಸ್ಟ್ ಬೆಂಗಳೂರು ನಗರ, ನಂತರ ಬೆಳಗಾವಿ, ನಂತರ ಮೈಸೂರು. ಅತ್ಯಂತ ಕಡಿಮೆ ಜನಸಂಖ್ಯೆ ಹೊಂದಿರುವಂತ ಜಿಲ್ಲೆಗಳು ಕೊಡಗು, ಬೆಂಗಳೂರು ಗ್ರಾಮಾಂತರ, ರಾಮನಗರ. ಅತ್ಯಂತ ಕಡಿಮೆ ಜನಸಂಖ್ಯೆ ಹೊಂದಿರುವಂತ ಜಿಲ್ಲೆಗಳು. ಮೈಸೂರನ್ನ ಏನಂತ ಕರೀತಾರೆ ಅಂದ್ರೆ ಸಾಂಸ್ಕೃತಿಕ ರಾಜಧಾನಿ ಅಂತ ಕರೀತಾರೆ. ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವಂತ ಮೂರನೇ ಜಿಲ್ಲೆ. ಪ್ರಥಮ ಸ್ಥಾನದಲ್ಲಿ ಬೆಂಗಳೂರು ಇದ್ರೆ, ಎರಡನೇ ಸ್ಥಾನದಲ್ಲಿ ಬೆಳಗಾವಿ, ಮೂರನೇ ಸ್ಥಾನದಲ್ಲಿ ಮೈಸೂರು. ಸರಿ, ಏನ್ರಿ ಇದು? ಮೈಸೂರಿನ ಅರಮನೆ, ಜಗದ್ವಿಖ್ಯಾತಿಯಾಗಿರುವಂತ ಮೈಸೂರಿನ ಅರಮನೆ ನೋಡಿದ ತಕ್ಷಣ ನಮ್ಗೆ ಬಹಳ ಖುಷಿ ಅನಿಸ್ತು. ಯಾಕೆ ಮೈಸೂರಿನ ಅರಮನೆಯ ವಿಶೇಷ ಏನು ಅಂದ್ರೆ, ಇದನ್ನ ಯಾರು ಕಟ್ಟಿಸಿದರು? ಇದನ್ನ ನಾಲ್ವಡಿ ಕೃಷ್ಣರಾಜ ಒಡೆಯರು ನಿರ್ಮಾಣ ಮಾಡಿದರು. ನಾಲ್ವಡಿ ಕೃಷ್ಣರಾಜ ಒಡೆಯರು. ಹಾಗಾದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಈ ಒಂದು ಮೈಸೂರಿನ ಅರಮನೆ ನಿರ್ಮಾಣ ಮಾಡ್ತಾರೆ, ಇದರ ಶಿಲ್ಪಿ ಯಾರು ಅಂತ ಕ್ವಶನ್ ಕೇಳಿದ್ದಾನೆ. ಯಾರಿದ್ರ ಶಿಲ್ಪಿ? ಇದರ ಶಿಲ್ಪಿ ಯಾರು? ಹೆನ್ರಿ ಇರ್ವಿನ್. ನೋಡಿ, ಹೆನ್ರಿ ಇರ್ವಿನ್. ಇದರ ಶಿಲ್ಪಿ ಯಾರು ಅಂತಂದ್ರೆ, ಯಾರೋ ಕಂಬಾರ ಪಾಪೆ ಅನ್ನೋ ಹೆನ್ರಿ ಇರ್ವಿನ್. ನೋಡಿ, ಇದರ ಶಿಲ್ಪಿ ಯಾರಂತಂದ್ರೆ ಹೆನ್ರಿ ಇರ್ವಿನ್. ಹೆನ್ರಿ ಇರ್ವಿನ್ ಅನ್ನುವಂತ ವ್ಯಕ್ತಿ ಇದರ ಶಿಲ್ಪಿಯಾಗಿದ್ರು. ಕಂಬಾರ ಪಾಪೆ ಆಗ್ಬಾರ್ದಾನೆ ಇಲ್ಲಿ. ಎಸ್, ಮೈಸೂರಿನ ಅರಮನೆಯ ಶಿಲ್ಪಿ ಯಾರು ಅಂತಂದ್ರೆ ಅದು ಹೆನ್ರಿ ಇರ್ವಿನ್. ಹೆನ್ರಿ ಇರ್ವಿನ್ ಯಾರ ಕಾಲದಲ್ಲಿ ಅಂದ್ರೆ, ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ. ನೋಡಿ, ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಹೆನ್ರಿ ಇರ್ವಿನ್ ಅನ್ನುವಂತ ವ್ಯಕ್ತಿ ಈ ಒಂದು ಸುಂದರವಾಗಿರುವಂತ ಅಂಬಾವಿಲಾಸ ಅರಮನೆ ಅಂತ ಕರೀತಾರೆ ಅದಕ್ಕೆ. ಮೈಸೂರಿನ ಅರಮನೆ ಅಥವಾ ಅಂಬಾವಿಲಾಸ ಅರಮನೆಯನ್ನು ಕಟ್ಟಿಸಿದವರು ಯಾರು ಅಂತಂದ್ರೆ, ಅದು ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ. ನೋಡಿ, ನಾಲ್ವಡಿ ಕೃಷ್ಣರಾಜ ಒಡೆಯರು ತಾವು 9ನೇ ವಯಸ್ಸಿನಲ್ಲಿದ್ದಾಗ
ಆ ಒಂದು ಅರಮನೆ ಸುಟ್ಟು ಹೋಗಿತ್ತಂತ. ಆ ಒಂಬತ್ತನೇ ವಯಸ್ಸಿನಲ್ಲಿ ಸತ್ತಂತ ಸಮಯದಲ್ಲಿ ಏನು ಆ ಸುಟ್ಟಂತ ಸಮಯದಲ್ಲಿ ಅದನ್ನ ಜ್ಞಾಪಕ ಇಟ್ಟುಕೊಂಡು ಅವ್ರು ಹೇಳ್ತಾ ಹೋಗ್ತಾರೆ ಈ ಅರಮನೆಯನ್ನು ಕಟ್ತಾ ಬರ್ತಾರೆ ಅಂದ್ರೆ ಅವ್ರು ಎಷ್ಟು ಮೆಮೊರಿ ಪವರ್ ಸ್ಟ್ರಾಂಗ್ ಇತ್ತು ಅನ್ನೋದು ಅರ್ಥ ಮಾಡ್ಕೊಳ್ಳಿ ಅಲ್ಲ. 1909 ನೋಡಿ ನಿರ್ಮಾಣಗೊಂಡಿರ್ತಕ್ಕಂಥ ವರ್ಷ ಯಾವಾಗಂದ್ರೆ 1909 ಮೈಸೂರಿನ ಅರಮನೆ. ಮೈಸೂರಿನಲ್ಲಿ ದಸರಾ ಉತ್ಸವ ನಡೀತದೆ ಪ್ರತಿ ವರ್ಷ ದಸರಾ ಹಬ್ಬದಂದು. ಎಲ್ಲಿಂದ ಯಾವಾಗ ಸ್ಟಾರ್ಟ್ ಆಯ್ತು ಅಂದ್ರೆ 1610 ದಸರಾ ಉತ್ಸವ ಆರಂಭ ಆಯ್ತು. ಇದು ಕ್ವಶನ್ ಆಗಿದೆ. ದಸರಾ ಉತ್ಸವ ಆರಂಭಗೊಂಡಿದ್ದು ಯಾವಾಗ ಅಂದ್ರೆ 1610 ಇದನ್ನು ಆರಂಭ ಮಾಡಿದವರು ಯಾರು ಅಂದ್ರೆ ರಾಜ ಒಡೆಯರು ಮೈಸೂರಿನ ಮೊದಲ ಸ್ವತಂತ್ರ ದೊರೆ ಅಂತ ಕರಿತೀವಿ. 1399 ಮೈಸೂರು ಸಂಸ್ಥಾನ 1947 ಅಕ್ಟೋಬರ್ 24 ನಮ್ಮ ಕರ್ನಾಟಕ ರಾಜ್ಯವನ್ನು ಆಳಿದಂತ ಒಂದು ಹೆಮ್ಮೆಯ ಮನೆತನ ಅಂದ್ರೆ ಮೈಸೂರಿನ ಒಡೆಯರು. ಮೈಸೂರಿನ ಒಡೆಯ ಮನೆತನದ ಸ್ಥಾಪಕರು ಯಾರು ಅಂದ್ರ ಯದುರಾಯ ಮತ್ತು ಕೃಷ್ಣರಾಯ ಅಂತ ಹೇಳಿ. ಯದುರಾಯ ಮತ್ತು ಕೃಷ್ಣರಾಯ ಅನ್ನುವಂತ ವ್ಯಕ್ತಿಗಳು ಈ ಒಂದು ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾರೆ 1399. ಹಾಗಾದ್ರೆ ಇವರ ರಾಜ್ಯ ಲಾಂಛನ ಯಾವುದು ಅಂದ್ರೆ ಗಂಡ ಬೇರುಂಡ. ಇವರ ರಾಜ್ಯ ಲಾಂಛನ ಗಂಡ ಬೇರುಂಡ. ಇವರ ರಾಜಧಾನಿಗಳು ಅನುಕ್ರಮವಾಗಿ ತೆಗೆದುಕೊಂಡಾಗ ಫಸ್ಟ್ ಇವರ ರಾಜಧಾನಿ ಯಾವುದಂದ್ರೆ ಶ್ರೀರಂಗಪಟ್ಟಣ. ನಂತರ ಇವರ ರಾಜಧಾನಿ ಮೈಸೂರು. ನಂತರ ಇವರ ರಾಜಧಾನಿ ಯಳಂದೂರು ಅಂತ ಕರಿತೀವಿ. ಯಳಂದೂರು ನೋಡಿ, ಶ್ರೀರಂಗಪಟ್ಟಣ, ಮೈಸೂರು, ಯಳಂದೂರು, ಇದು ಯಾವ ರಾಜಧಾನಿ ಅಂದ್ರೆ ಮೈಸೂರಿನ ಒಡೆಯರ ರಾಜಧಾನಿ. 1610 ರಾಜ್ಯ ಒಡೆಯರು ಏನ್ ಮಾಡ್ತಾರಂದ್ರ ವಿಜಯನಗರ ಸಾಮ್ರಾಜ್ಯದಿಂದ ಮೈಸೂರನ್ನ ಇಬ್ಬಾಗ ಮಾಡಿ ವಿಜಯನಗರ ಸಾಮ್ರಾಜ್ಯ ಆಳ್ವಿಕೆ ಮಾಡ್ತಿತ್ತು ಕರ್ನಾಟಕ ರಾಜ್ಯವನ್ನ. ಆ ವಿಜಯನಗರ ಸಾಮ್ರಾಜ್ಯದಿಂದ ಮೈಸೂರನ್ನ ಇಬ್ಬಾಗ ಮಾಡಿ 1610 ರಾಜ್ಯ ಒಡೆಯರು ಈ ಸಾಮ್ರಾಜ್ಯವನ್ನು ಕಟ್ತಾರೆ. ರಾಜ್ಯ ಒಡೆಯರ ಕಾಲದಲ್ಲಿ 1610 ದಸರಾ ಉತ್ಸವಗಳು ಆರಂಭಗೊಂಡವು. ಇದು ಕ್ವಶನ್ ಆಗಿದೆ ನೋಡಿ. ದಸರಾ ಉತ್ಸವ ಆರಂಭಗೊಂಡಿದ್ದು ಯಾವಾಗ ಅಂದ್ರೆ 1610. ರಾಜ್ಯ ಒಡೆಯರ ಒಂದು ವಿಶೇಷ ಏನು ಅಂತಂದ್ರೆ ಇವರು ಮೈಸೂರಿನಲ್ಲಿ ದಸರಾ ಉತ್ಸವವನ್ನು ಆರಂಭ ಮಾಡ್ತಾರೆ. ಅಷ್ಟೇ ಅಲ್ಲದೆ ಮೈಸೂರಿನಲ್ಲಿ ಚಾಮುಂಡೇಶ್ವರಿ ದೇವಾಲಯವನ್ನ ಈ ಚಾಮುಂಡೇಶ್ವರಿ ದೇವಾಲಯವನ್ನು ಕಟ್ಟಿಸಿದವರು ಯಾರು ಅಂದ್ರೆ ಅದು ರಾಜ್ಯ ಒಡೆಯರು. ಆ ಚಾಮುಂಡೇಶ್ವರಿ ದೇವಾಲಯಕ್ಕೆ 1000 ಮೆಟ್ಟಿಲುಗಳನ್ನು ಹಾಕಿ ಮಾರ್ಗ ಮಧ್ಯದಲ್ಲಿ ನಂದಿ ವಿಗ್ರಹವನ್ನು ಸ್ಥಾಪನೆ ಮಾಡಿದವರು ಯಾರು ಅಂದ್ರೆ ದೊಡ್ಡ ದೇವರಾಜ ಒಡೆಯರು ಏನ್ ಮಾಡ್ತಾರಂದ್ರೆ ಆ ಒಂದು ಚಾಮುಂಡಿ ದೇವಾಲಯಕ್ಕೆ 1000 ಮೆಟ್ಟಲುಗಳನ್ನು ಹಾಕಿ ಮಾರ್ಗ ಮಧ್ಯದಲ್ಲಿ ನಂದಿ ವಿಗ್ರಹವನ್ನು ಸ್ಥಾಪನೆ ಮಾಡುತ್ತಾರೆ. ಇದು ಕ್ವಶನ್ ಆಗಿದೆ. ದೊಡ್ಡ ದೇವರಾಜ ಒಡೆಯ ನೋಡಿ, ರಾಜ ಒಡೆಯರ ಕಾಲದಲ್ಲಿ ಮೈಸೂರಿನ ಚಾಮುಂಡಿ ದೇವಾಲಯವನ್ನು ಕಟ್ಟಿಸ್ತಾರೆ. ಅಷ್ಟೇ ಅಲ್ಲದೆ ನಂಜನಗೂಡಿನ ನಂಜುಂಡೇಶ್ವರ ದೇವಾಲಯವನ್ನ, ಇವತ್ತು ನಂಜುಂಡೇಶ್ವರ ದೇವಾಲಯ ಎಲ್ಲಿದೆ ಅಂದ್ರೆ ಮೈಸೂರಿನಲ್ಲಿ ಕಂಡು ಬರ್ತದೆ. ನಂಜುಂಡೇಶ್ವರ ದೇವಾಲಯ ಎಲ್ಲಿದೆ ಅಂದ್ರೆ ಮೈಸೂರಿನಲ್ಲಿ, ಕರ್ನಾಟಕ ರಾಜ್ಯದ ಅತ್ಯಂತ ದೊಡ್ಡದಾಗಿರುವಂತಹ ದೇವಾಲಯ ಅದು ನಂಜನಗೂಡಿ ನಂಜುಂಡೇಶ್ವರ ದೇವಾಲಯ. ಮೈಸೂರಿನ ಚಾಮುಂಡಿ ದೇವಾಲಯ, ನಂಜನಗೂಡಿನ ನಂಜುಂಡೇಶ್ವರ ದೇವಾಲಯ. ಇನ್ನೊಂದು ದೇವಾಲಯ ಕಟ್ಟಿಸ್ತಾರ ಅವರು, ಶೃಂಗೇರಿಯ ಶಾರದಾಂಬೆ ದೇವಾಲಯವನ್ನು ಕಟ್ಟಿಸುವಲ್ಲಿ ಯಶಸ್ವಿಯಾದರು. ಆದ್ರೆ ಒಂದು ತಪ್ಪು ಮಾಡ್ತಾರೆ, ಏನು ಅಂದ್ರೆ ತನ್ನ ಹೆಂಡತಿಯ ಮಾತನ್ನ ಕೇಳಿ ತನ್ನ ರಾಜ್ಯದ ರಾಜ್ಯಪಾಲನಾಗಿರುವಂತ ಶ್ರೀರಂಗರಾಯ ಅಂತ ಬರ್ತಾನೆ. ಆ ಶ್ರೀರಂಗರಾಯನ ಹೆಂಡತಿಯಾಗಿರುವಂತ ಆಲುವೆಲ್ಲಮ್ಮಳ ಕಿವಿಯಲ್ಲಿರುವಂತ ಓಲೆಯನ್ನ, ಮೂಗಿನಲ್ಲಿರುವಂತನ್ನ, ಅವರ ಕೊರಳಲ್ಲಿರುವಂತ ಡಾಬ್ ಏನು ಆ ಕೊರಳ ಸರಗಳನ್ನು ಕಸ್ಕೊಂಡ್ಬರುವಂತೆ ತನ್ನ ಹೆಂಡತಿ ಹೇಳ್ತಾಳೆ. ಯಾರು? ರಾಜ ಒಡೆಯರ ಹೆಂಡತಿ. ಅದಕ್ಕೆ ರಾಜ ಒಡೆಯರ್ ಅಂತಾರೆ. ನನ್ಗೆ ಗುಚ್ಚುಗಟ್ಟಿ, ನಿನಗೆ ಎಟ್ ಬೇಕಲ್ಲ ಅಷ್ಟು ತೊಲಿ ಬಂಗಾರದ ಮಾಡಿಸ್ಕೊಡ್ತೀನಿ, ನಾನು ಕೇಳಬಾರ್ದವ ಅಂತಾರೆ. ಏನ್ ಹೇಳಿದ್ರು ಕೇಳಂಗಿಲ್ಲ. ಅವಾಗ ಹೆಣ್ಮಗಳನ್ನ ಬೇಕಂತ ಹಠ ಮಾಡ್ತದೆ. ಅದಕ್ಕೆ ಯಾವತ್ತು ಹೆಣ್ಣುಮಕ್ಕಳ ಮಾತುಗಳನ್ನು ಕೇಳಬಾರದು. ನೋಡಿ ಎಂತ ದೊಡ್ಡ ಸಾಮ್ರಾಜ್ಯ ನಾಶ ಆಗೋಯ್ತಲ್ಲಿ. ಹೌದಲ್ಲ, ಆ ಸಂದರ್ಭದಲ್ಲಿ ಯಾರ ಡುಮ್ಮೇನೋ ಅನ್ನಬಾರದಲ್ಲಿ ಅಪ್ಪ. ಯಾರೋ ದಿಸ್ ಇಸ್ ಟೂ ಮಚ್ಚ, ದಿಸ್ ಇಸ್ 4 ಅದು ಟೂ ಮಚ್ ಹಾಕಿ ಇದ್ದಂಗೆ ಹೇಳಿದ್ರೆ ಸಿಟ್ಟು ಬರ್ಬೋದು. ಇಲ್ಲಿ ನೋಡಿ ಎಂತ ಸಾಮ್ರಾಜ್ಯ ನಾಶ ಹೋಗಿತ್ತಲ್ಲಿ. ಅಲ್ಲಿ ಆ ರಾಜ ಒಡೆಯರ ಹೆಂಡತಿ ಆಗಿರುವಂತ ಆ ಮಲ್ಲಮ್ಮ ಏನಂತಳಂದ್ರೆ ನನಗೆ ಬೇಕು ಬೇಕು ಅಂತ ಹಠ ಮಾಡ್ತಾರ.
ಹಠ ಮಾಡಿದಂತ ಸಮಯದಲ್ಲಿ ರಾಜಭಟ್ರು ಹೋಗಿ ಆ ಹೆಣ್ಣು ಮಗಳಿಗೆ ಕಿವಿಯನ್ನು ಕತ್ತರಿಸ್ತಾರೆ, ಮೂಗನ್ನ ಕತ್ತರಿಸ್ತಾರೆ. ಕಿವಿಯನ್ನು ಕತ್ತರಿಸಿ ಮೂಗನ್ನು ಕತ್ತರಿಸಿ ಆ ಹೆಣ್ಣು ಮಗಳಿಗೆ ಅವಮಾನ ಮಾಡಿ ಆ ವಸ್ತುಗಳನ್ನು ತೆಗೆದುಕೊಂಡು ಬರುವಂತ ಸಮಯದಲ್ಲಿ ಆ ಹೆಣ್ಣು ಮಗಳು ಶಾಪ ಆಗ್ತಾಳೆ. ಯಾವ ಮುತ್ತೈದ ಸಾಮ್ರಾಜ್ಯದಲ್ಲಿ ಒಬ್ಬ ಹೆಣ್ಣು ಮಗಳಿಗೆ ಕಿರುಕುಳ ಕೊಡ್ತಾ ಇದ್ದೀರೋ, ಅದಕ್ಕೆ ಆ ಹೆಣ್ಣು ಮಗಳು ಹೇಳ್ತಾಳೆ, ತಲಕಾಡು ಮರಳಾಗಲಿ ಮಾಲಂಗಿ ಮಡುವಾಗಲಿ ಮೈಸೂರಿನ ಒಡೆಯರಿ ಗಂಡು ಮಕ್ಕಳು ಇಲ್ಲ ನಂಗೆ ಅಲ್ಲಿ ಅಂತ ಶಾಪ ಹಾಕ್ತಾಳೆ. ರಾಘು ರಾಘಣ ಶಾಪ ಏನಾಗ್ತಾಳೆ ಕೇಳ ಮೊದಲಲ್ಲಿ ಆಟೋ ಬಂದದು. ತಲಕಾಡು ಮರಳಾಗಲಿ ಮಾಲಂಗಿ ಮಡುವಾಗಲಿ ಮೈಸೂರಿನ ಒಡೆಯರಿ ಗಂಡು ಸಂತಾನ ಇಲ್ಲಾರ್ದಂಗಾಲಿ ಅಂತೇಳಿ ಶಾಪ ಹಾಕಿದ್ ಯಾರು ಅಂತಂದ್ರ ಆಲ್ವೇಲಮ್ಮ. ಯಾರಿಗೆ? ಮೈಸೂರಿನ ಒಡೆಯರಿಗೆ. ಇಪ್ಪತ್ತೈದು ಆಲ್ವೇಲಮ್ಮ ಅಂತೇಳಿ ಇಪ್ಪತ್ತೈದು ಅರಸರಿಗೆ ಮಕ್ಕಳೇ ಆಗಿಲ್ಲ. ಅವ್ರು ದೇವಸ್ಥಾನಕ್ಕೆ ಹೋದ್ರು, ನಮಸ್ಕಾರ ಮಾಡಿದ್ರು, ಬಿದ್ದು ಅದ್ದೇಡ್ ಹತ್ತರು, ಏನ್ ಜಿಗದಾಡಿದ್ರು ಮಕ್ಕಳೇ ಆಗಿಲ್ಲ ಅವ್ರಿಗೆ. ಅದಕ್ಕ ಹೆಣ್ಮಕ್ಳ ಶಾಪ ಬಹಳ ಡೇಂಜರ್. ಹೌದಲ್ಲ? ರಾಘು ಯಾರ್ರಿ ಸರ್ ಎಷ್ಟೊತ್ತನೇ ಫೋನ್ ಮಾಡ್ತಾನ ಅಂತ ಕೇಳಬಲ್ ನೀವು? ನಮ್ ಬುಕ್ ಪ್ರಿಂಟ್ ಹಾಕ ಅವನೇ. ಬಿಳಿಗಿರಿಂಗ್ ಪ್ರಿಂಟಿಂಗ್ ಅದಲ್ಲ ಅದ್ರ ಮುಖ್ಯಸ್ಥರವರು. ಹ್ಞೂ ಸರ್, ಹೌದ್ರಿ ಅಂತ. ತಲಕಾಡು ಮರಳಾಗಲಿ ಮಾಲಂಗಿ ಮಡುವಾಗಲಿ ಮೈಸೂರಿನ ಒಡೆಯರಿಗೆ ಗಂಡು ಸಂತಾನ ಇಲ್ಲಾರ್ದಂಗ ಅಂತ ಶಾಪ ಹಾಕಿದ್ರೆ ಇಪ್ಪತ್ತೈದು ಅರಸರಿ ಗಂಡು ಮಕ್ಕಳೇ ಆಗಿಲ್ಲ ಅಂದ್ರೆ ಅಂತ ಶಾಪ ತಟ್ಟಿರ್ಬೋದು, ವಿಚಾರ ಮಾಡಿ. ಅದಕ್ಕೆ ಹೆಣ್ಣು ಮಕ್ಕಳಿಗೆ ನಾವು ಏನೂ ಅನ್ನಬಾರದು ಅಂತ. ಮತ್ತೆ ಇನ್ನೊಂದು ವಿಶೇಷ ಏನಂದ್ರೆ ಹೆಣ್ಣು ಮಕ್ಕಳು ಕೂಡ ಹಂಗೆ ಇರಬೇಕು, ಅಲ್ವೇಲ ಇದ್ದಂಗೆ ಇರಬೇಕು. ಯಾಕೋ ಭಾಷೆ ಮತ್ತೆ ಅಂದ್ರೆ ಅದು ಶಾಪ್ ಆಟೋಮೆಟಿಕ್ ಏನಾಗ್ತದೆ ಅಂದ್ರೆ ತಟ್ಟುವಂತ ಶಕ್ತಿ. ಹೌದಲ್ಲ, ಒನ್ ವೇ ಹೋಗ್ಬಾರದು, ನಾವು ಎರಡು ಕಡೆ ವಿಚಾರ ಮಾಡ್ಬೇಕಲ್ಲ. ಅದು ತಲಕಾಡು ಮರಳಾಗಲಿ ಮಾಲಂಗಿ ಮಡುವಾಗಲಿ ಮೈಸೂರಿನ ಒಡೆ ಅರಸರಿಗೆ ಬಿದ್ದು ಅಡ್ಡಾಡತ್ರು ಕೂಡ ಗಂಡು ಮಕ್ಕಳಿಲ್ಲ ನಂಗೆ ಅಲ್ಲಿ ಶಾಪ್ ಹಾಕಿದ್ರೆ ಆ ಶಾಪ್ ಎಷ್ಟು ಜನರಿಗೆ ತಟ್ಟಿದೆ ಅಂದ್ರ ಇಪ್ಪತ್ತೈದು ಅರಸರಿಗೆ. ಯಾರೋ ಬಳ್ಳಾರಿ ಸಿದ್ದಮ್ಮನು ನಿಮ್ಮ ಮಾಯಿ. ನೋಡಿ, ಇಂಥ ಒಂದು ವಿಶಿಷ್ಟವಾಗಿರುವಂತದ್ದು ಯಾವಂದ್ರ ರಾಜ ಒಡೆಯರ ಕಾಲದಲ್ಲಿ. ರಾಜ ಒಡೆಯರು ಯಾರು ಅಂತಂದ್ರೆ ದಸರಾ ಉತ್ಸವವನ್ನ ಆರಂಭ ಮಾಡಿರ್ತಕ್ಕಂತ ಕೀರ್ತಿ ಇವ್ರಿಗೆ ಸಲ್ತದೆ ಮೈಸೂರಿನಲ್ಲಿ ದಸರಾ ಉತ್ಸವನ್ನ. ಓಕೆನಾ? ನೋಡಿ ಹೆಂಗ ಎಷ್ಟು ಸಂಭ್ರಮದಿಂದ. ಬಟ್ ಒಂದು ವಿಶೇಷ ಏನಂದ್ರೆ ದಸರಾ ಉತ್ಸವ ಯಾರ ಕಾಲದಲ್ಲಿ ನಿಂತು ಹೋಗಿತ್ತು ಅಂತ ಕ್ವಶನ್ ಕತ್ತಾನೆ ಭಾಷ್ಯ. ದಸರಾ ಉತ್ಸವ ಈ ಕೆಳಗಿನ ಯಾರ ಕಾಲದಲ್ಲಿ? ಹೈದರಾಲಿಯ ಕಾಲದಲ್ಲಿ, ಟಿಪ್ಪು ಸುಲ್ತಾನನ ಕಾಲದಲ್ಲಿ, ಸರ್ ಎಂ ವಿಶ್ವೇಶ್ವರಯ್ಯವರ ಕಾಲದಲ್ಲಿ, ದಿವಾನ್ ಪೂರ್ಣಯ್ಯವರ ಕಾಲದಲ್ಲಿ. ಇದು ಕ್ವಶನ್ ಆಗಿದೆ ನೋಡಿ, ಯಾರ ಕಾಲದಲ್ಲಿ ದಸರಾ ಉತ್ಸವ ನಿಂತು ಹೋಗಿತ್ತು ಅಂತ ಕ್ವಶನ್ ಕೇಳಿದ್ದಾನೆ. ಹೈದರ ಅಲಿ, ಟಿಪ್ಪು ಸುಲ್ತಾನ, ಸರ್ ಎಂ ವಿಶ್ವೇಶ್ವರಯ್ಯ, ದಿವಾನ ಪೂರ್ಣಯ್ಯ. ಕರೆಕ್ಟ್ ಆಗಿ ಸರಿಯಾಗಿರುವಂತ ಉತ್ತರ ಟಿಪ್ಪು ಸುಲ್ತಾನನ ಕಾಲದಲ್ಲಿ ಈ ದಸರಾ ಉತ್ಸವ ಸ್ಟಾಪ್ ಆಗಿತ್ತು. ನೆನಪಿಡಿ, ಇದು ಕ್ವಶನ್ ಆಗಿದೆ ನೋಡಿ. ದಸರಾ ಉತ್ಸವ ಯಾರ ಕಾಲದಲ್ಲಿ ಸಂಪೂರ್ಣವಾಗಿ ನಾಶವಾಗಿತ್ತು ಅಥವಾ ದಸರಾ ಉತ್ಸವ ಯಾರ ಕಾಲದಲ್ಲಿ ಸಂಪೂರ್ಣವಾಗಿ ಸ್ಥಗಿತಗೊಂಡಿತ್ತು ಅಂತ ಕ್ವಶನ್ ಕೇಳಿದ್ದಾರೆ. ಸರಿಯಾಗಿರುವಂತ ಉತ್ತರ ಟಿಪ್ಪು ಸುಲ್ತಾನನ ಕಾಲದಲ್ಲಿ ದಸರಾ ಉತ್ಸವ ಸಂಪೂರ್ಣವಾಗಿ ಸ್ಥಗಿತಗೊಂಡಿತ್ತು. ಸರಿ ಯಾಕ್ರಿ ಅಂತಂದ್ರೆ ಟಿಪ್ಪು ಸುಲ್ತಾನ ಕೆಲವೊಂದು ಕಾರ್ಯಕ್ರಮಗಳನ್ನು ತಟಸ್ಥ ಮಾಡ್ತಾನೆ ಅಲ್ಲ. ಟಿಪ್ಪು ಸುಲ್ತಾನನ ವಿಚಾರಗಳ ತೆಗೆದುಕೊಂಡಾಗ ಬಹುತೇಕ ವಿಚಾರಗಳು ಅರ್ಧ 50% ಆತನ ವಿಚಾರಗಳು ಮೈಸೂರು ಸಾಮ್ರಾಜ್ಯದ ಮೇಲೆ ಮಾರಕ ಆದರೆ ಇನ್ನು 50% ಪೂರಕ ಆದವು ಅಂತ. ಇವತ್ತಿಗೂ ಕೆಲವೊಂದು ಸಂಘಟನೆಗಳು ಟಿಪ್ಪು ಸುಲ್ತಾನ್ ಯಾಕೆ ಹೇಟ್ ಮಾಡ್ತಾರಂದ್ರೆ ಇಂಥ ಕೆಲವೊಂದು ಕಾರ್ಯಕ್ರಮಗಳನ್ನು ಅಡ್ಡಿಪಡಿಸಿದ್ದರಿಂದ ಅಲ್ಲ. ಟಿಪ್ಪು ಸುಲ್ತಾನ ನಮ್ಮ ಮೈಸೂರಿನ ದಸರಾ ಉತ್ಸವನ ಸಂಪೂರ್ಣವಾಗಿ ಸ್ಥಗಿತಗೊಳಿಸಿದ್ದ. ಬಟ್ ಅವನು ಮರಣ ಅಪ್ಪಿದ ನಂತರ ಆ ದಸರಾ ಉತ್ಸವ ಯಾರ ಕಾಲದಲ್ಲಿ ಮತ್ತೆ ಮರು ಆರಂಭಗೊಂಡು ಅಂದ್ರ ದಿವಾನ್ ಪೂರ್ಣಯ್ಯವರ ಕಾಲದಲ್ಲಿ, ದಿವಾನ್ ಪೂರ್ಣಯ್ಯವರ ಕಾಲದಲ್ಲಿ ಈ ಒಂದು ಉತ್ಸವಗಳು ಆರಂಭಗೊಂಡು ಅಂತೇಳಿ ಅಧ್ಯಯನ ಮಾಡ್ತೀವಿ. ಇದು ಕ್ವಶನ್ ಆಗಿದೆ. ಯಾರ ಕಾಲದಲ್ಲಿ ಮೈಸೂರಿನಲ್ಲಿ ದಸರಾ ಉತ್ಸವ ಸ್ಥಗಿತಗೊಂಡಿತ್ತು ಅಂತ ಕೇಳಿದ್ದಾನೆ. ಟಿಪ್ಪು ಸುಲ್ತಾನನ ಕಾಲದಲ್ಲಿ ದಸರಾ ಉತ್ಸವಗಳು ಸ್ಥಗಿತಗೊಂಡಿದ್ದವು ಅಂತ. ನೋಡಿ ಹೆಂಗ ಎಷ್ಟು ಅದ್ಭುತ ಇದೆ ನೋಡಿ ಅರಮನೆ, ನೋಡಿದ ರೋಮಾಂಚನಸು. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು, ಹೋಗಿ ಬರ್ಬೇಕಲ್ಲ ನೀವು ಎಲ್ಲಲ್ಲಿ. ಮೈಸೂರಿನ ಅಂಬಾವಿಲಾಸ ಅರಮನೆ ನೋಡಿ ಎಷ್ಟು ರೋಮಾಂಚನ ಇದೆ. ಮೈಸೂರಿನ ಉತ್ಸವದಲ್ಲಿ
ಆ ಒಂದು ಬಂಗಾರದ ಪಲ್ಲಕ್ಕಿಯನ್ನು ಮೆರವಣಿಗೆ ಮಾಡುವುದು. ಜಂಬು ಸವಾರಿ ಅಂತ ಕರೀತಾರೆ, ಅಂಬು ಸವಾರಿ ಅಂತ ಬರದರಿ, ಜಂಬು ಸವಾರಿ ನೋಡಿ. ವಿಶ್ವವಿಖ್ಯಾತವಾಗಿರುವಂತ ಮೈಸೂರಿನ ಜಂಬು ಸವಾರಿ ಉತ್ಸವ. ಹಾಗಾದ್ರೆ ಇತ್ತೀಚೆಗೆ ನಡೆದಿರತಕ್ಕಂತ ಮೈಸೂರಿನ ಈ ದಸರಾ ಉತ್ಸವ ಎಷ್ಟನೇ ಕಾರ್ಯಕ್ರಮ ಅದು? ದಸರಾ ಉತ್ಸವ ಎಷ್ಟನೇ ಕಾರ್ಯಕ್ರಮ? ಎಕ್ಸಲೆಂಟ್. ರೈಟ್ ಆನ್ಸರ್ ಯಾವುದು ಅಂತಂದ್ರೆ 411ನೇ ದಸರಾ ಉತ್ಸವ. ನೋಡಿ ಇತ್ತೀಚೆಗೆ ನಡೆದಂತ ದಸರಾ ಉತ್ಸವ ಎಷ್ಟನೇದ್ದು ಅಂದ್ರೆ 411ನೇ ದಸರಾ ಉತ್ಸವ. ಈ 411ನೇ ದಸರಾ ಉತ್ಸವವನ್ನು ಉದ್ಘಾಟನೆ ಮಾಡಿದವರು ಯಾರು? 411ನೇ ದಸರಾ ಉತ್ಸವ ಉದ್ಘಾಟನೆ ಮಾಡಿದವರು ಡಾಕ್ಟರ್ ಮಂಜುನಾಥ್. ಖ್ಯಾತ ಕರ್ನಾಟಕ ರಾಜ್ಯದ ವೈದ್ಯಾಧಿಕಾರಿಗಳಾಗಿರುವಂತ ಡಾಕ್ಟರ್ ಮಂಜುನಾಥ್ ಅವರು ಏನ್ ಮಾಡಿದ್ರು ಅಂದ್ರೆ ಈ ಒಂದು ದಸರಾ ಉತ್ಸವವನ್ನು ಉದ್ಘಾಟನೆ ಮಾಡಿದರು. ಎಷ್ಟನೇದ್ದು ಅಂದ್ರೆ 411ನೇ. ಹೌದು, ಹೃದಯ ರೋಗಿಗಳಿಗೆ ವಿಶೇಷವಾಗಿರುವ ತಜ್ಞ ಯಾರು ಅಂದ್ರೆ ಡಾಕ್ಟರ್ ಮಂಜುನಾಥ್ ಅವರು. ಈ ಒಂದು ಕಾರ್ಯಕ್ರಮವನ್ನ ಜಯದೇವ ಆಸ್ಪತ್ರೆ, ಬೆಂಗಳೂರಿನ ಜಯದೇವ ಆಸ್ಪತ್ರೆಯ ಡಾಕ್ಟರ್ ಮಂಜುನಾಥ್ ಅವರು ಈ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿದ್ದರು ಅಂತ. ಇದು ಯಾವ ದೇವಸ್ಥಾನ? ದೇವಸ್ಥಾನ ನೋಡ್ತಾ ಇದ್ದಲ್ಲಿ ಯಾವ ದೇವಸ್ಥಾನ ಇದು? ಸರಿಯಾಗಿರುವಂತ ಉತ್ತರ ಮೈಸೂರಿನ ಚಾಮುಂಡಿ ದೇವಸ್ಥಾನ. ನೋಡಿ, ಚಾಮುಂಡಿ ದೇವಸ್ಥಾನ. ಮೈಸೂರಿನ ಚಾಮುಂಡಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿದವರು ಯಾರು ಅಂತ ಕೇಳ್ತಾನೆ? ರಾಜ ಒಡೆಯರ ಕಾಲದಲ್ಲಿ ಮಹಿಷಪುರ ಅಂತ ಕರಿತೀವಲ್ಲ, ಮಹಿಷ ಮಂಡಲ ಅಥವಾ ಮಹಿಷಪುರ, ಚಾಮುಂಡಿ ದೇವಸ್ಥಾನವನ್ನ ನಿರ್ಮಾಣ ಮಾಡಿದವರು ಮೈಸೂರಿನ ಚಾಮುಂಡಿ ದೇವಸ್ಥಾನವನ್ನು. ಬುಕ್ ಬುಕ್ ಅದು ಭೂಗೋಳ ಸಂಜೀವಿನಿ ಪುಸ್ತಕ. ಯಾರ ಎಕ್ಸ್ಚೇಂಜ್ ಆಫರ್ ಅನ್ನೋ ಬುಕ್ ವಾಳಿ ಕೊಟ್ಟು ವಾಳಿ ತೊಳಕರ ನಾವನ ಬರೀ ನಿಂತ ಮೈಂಡ್ ಅದ ನೋಡಿ ತಿಳಿ. ನೋಡಿ ಮೈಸೂರಿನ ಚಾಮುಂಡಿ ದೇವಾಲಯ, ಆ ಮೈಸೂರಿನ ಚಾಮುಂಡಿ ದೇವಾಲಯಕ್ಕೆ ಸಾವಿರ ಮೆಟ್ಟಲುಗಳನ್ನು ಹಾಕಿ ಮಾರ್ಗ ಮಧ್ಯದಲ್ಲಿ ನಂದಿ ವಿಗ್ರಹವನ್ನು ಸ್ಥಾಪನೆ ಮಾಡಿದವರು ಯಾರು ಅಂತಂದ್ರೆ ದೊಡ್ಡ ದೇವರಾಜ ಒಡೆಯರು. ಮೈಸೂರು ಪ್ರಸಿದ್ಧವಾಗಿರುವಂತ ಜೂ ಇದೆ ನೋಡಿ, ನೋಡಿ ಮೈಸೂರು ಸಿಲ್ಕ್. ಇಡೀ ಕರ್ನಾಟಕ ರಾಜ್ಯದಲ್ಲಿ ಅಥವಾ ಭಾರತ ದೇಶದ ರೇಷ್ಮೆ ಸಂಶೋಧನಾ ಕೇಂದ್ರ ಯಾವುದಂತ ಕೇಳ? ಭಾರತದ ರೇಷ್ಮೆ ಸಂಶೋಧನಾ ಕೇಂದ್ರ, ಭಾರತದ ರೇಷ್ಮೆ ಸಂಶೋಧನಾ ಕೇಂದ್ರ ಎಲ್ಲಿದೆ ಅಂತಂದ್ರ ಮೈಸೂರಿನಲ್ಲಿ ಕಂಡು ಬರ್ತದೆ ನೋಡಿ. ಭಾರತದ ರೇಷ್ಮೆ ಸಂಶೋಧನಾ ಕೇಂದ್ರ ಇದು ಕ್ವಶನ್ ಆಗಿದೆ. ಮೈಸೂರು ಅಂದ ತಕ್ಷಣ ನಮಗೆ ಬಹಳಷ್ಟು ಸಂಸ್ಥೆಗಳನ್ನ ಅಲ್ಲಿ ನೋಡ್ತೀವಿ ನಾವು. ಮೈಸೂರಿನಲ್ಲಿ ಈ ಒಂದು ನೋಟು ಮುದ್ರಣ ಸಂಸ್ಥೆಯನ್ನು ನೋಡ್ತೀವಿ ನಾವು. ಮೈಸೂರಿನಲ್ಲಿ ನೋಟು ಮುದ್ರಣ ಸಂಸ್ಥೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ್ದು. ನೋಟು ಮುದ್ರಣ ಸಂಸ್ಥೆ ಇರೋದು ಮೈಸೂರಿನಲ್ಲಿ, ಕರ್ನಾಟಕ ರಾಜ್ಯದ ಏಕೈಕ ನೋಟು ಮುದ್ರಣ ಸಂಸ್ಥೆ ಅದು ಮೈಸೂರಿನಲ್ಲಿದೆ. ಇನ್ನ ಅಂಚೆ ತರಬೇತಿ ಸಂಸ್ಥೆ, ಅಂಚೆ ತರಬೇತಿ ಸಂಸ್ಥೆ ಕೂಡ ಮೈಸೂರಿನಲ್ಲಿ ಕಂಡು ಬರ್ತದೆ. ಕರ್ನಾಟಕದ ಆಡಳಿತ ತರಬೇತಿ ಸಂಸ್ಥೆ, ಕರ್ನಾಟಕದ ಆಡಳಿತ ತರಬೇತಿ ಸಂಸ್ಥೆ
ಕರ್ನಾಟಕದ ಆಡಳಿತ ತರಬೇತಿ ಸಂಸ್ಥೆ ಕೂಡ ಎಲ್ಲಿದೆ ಅಂದ್ರೆ ಮೈಸೂರಿನಲ್ಲಿದೆ. ಈಗ ನಾಳೆ ನೀವು ಕೆಎಸ್ ಆಫೀಸರ್ ಆದರೆ ಅಂತಂದ್ರೆ ನಿಮ್ಗೆ ಟ್ರೈನಿಂಗ್ ಕೊಡೋದು ಎಲ್ಲಿ ಅಂದ್ರೆ ಮೈಸೂರಿನಲ್ಲಿ. ನಾಳೆ ನೀವು ಪಂಚಾಯತಿ ಡೆವಲಪ್ಮೆಂಟ್ ಆಫೀಸರ್ ಆದರೆ ಪಿ ಡಿ ಒ ಆದ್ರೆ ಅಂದ್ರೆ ಅಲ್ಲಿ ನಿಮ್ಗೆ ಒಂದು ತರಬೇತಿ ಸಂಸ್ಥೆ ಇದೆ, ಅದರ ಹೆಸರು ಏನಂದ್ರೆ ಅಬ್ದುಲ್ ನಜೀರ್ ಸಾಬ್. ಅಬ್ದುಲ್ ನಜೀರ್ ಸಾಬ್, ಅಬ್ದುಲ್ ನಜೀರ್ ಸಾಬ್ ಗ್ರಾಮೀಣ ತರಬೇತಿ ಸಂಸ್ಥೆ, ಗ್ರಾಮೀಣ ಅಭಿವೃದ್ಧಿ ತರಬೇತಿ ಸಂಸ್ಥೆ, ತರಬೇತಿ ಸಂಸ್ಥೆ ಎಲ್ಲಿದೆ ಅಂತ ಕೇಳ್ತಾನೆ, ಮೈಸೂರಿನಲ್ಲಿದೆ ನೋಡಿ. ಅಬ್ದುಲ್ ನಜೀರ್ ಸಾಬ್ ಗ್ರಾಮೀಣ ಅಭಿವೃದ್ಧಿ ತರಬೇತಿ ಸಂಸ್ಥೆ ಇರೋದು ಮೈಸೂರಿನಲ್ಲಿ, ಭಾರತದ ರೇಷ್ಮೆ ಸಂಶೋಧನಾ ಕೇಂದ್ರ ಇರೋದು ಮೈಸೂರಿನಲ್ಲಿ, ನೋಟಗಳನ್ನು ಮುದ್ರಿಸುವ ಕಾಗದ ಕೈಗಾರಿಕೆ ಇರೋದು ಮೈಸೂರಿನಲ್ಲಿ ಅಲ್ಲ. ಇನ್ನು ಅಂಚೆ ತರಬೇತಿ ಸಂಸ್ಥೆ, ಕರ್ನಾಟಕ ಆಡಳಿತ ತರಬೇತಿ ಸಂಸ್ಥೆ, ಕರ್ನಾಟಕ ಪೊಲೀಸ್ ಅಕಾಡೆಮಿ, ಕರ್ನಾಟಕ ಪೊಲೀಸ್ ಅಕಾಡೆಮಿ, ಪೊಲೀಸ್ ಮೈಸೂರಿನಲ್ಲಿದೆ ನೋಡಿ. ಕರ್ನಾಟಕ ಪೊಲೀಸ್ ಅಕಾಡೆಮಿ ಸಂಸ್ಥೆ ಇರೋದು ಮೈಸೂರಿನಲ್ಲಿ, ಭಾರತದ ರೇಷ್ಮೆ ಸಂಶೋಧನಾ ಕೇಂದ್ರ ಇರೋದು ಮೈಸೂರಿನಲ್ಲಿ, ನೋಟು ಮುದ್ರಣಾಲಯ ಸಂಸ್ಥೆ, ಅಂಚೆ ತರಬೇತಿ ಸಂಸ್ಥೆ, ಕರ್ನಾಟಕ ಆಡಳಿತ ತರಬೇತಿ ಸಂಸ್ಥೆ, ಅಬ್ದುಲ್ ನಜೀರ್ ಸಾಬ್ ಗ್ರಾಮೀಣ ತರಬೇತಿ ಸಂಸ್ಥೆ, ಇವೆಲ್ಲ ಎಲ್ಲಿ ಕಂಡು ಬರ್ತಾ ಅಂದ್ರೆ ಮೈಸೂರಿನಲ್ಲಿದೆ ನೋಡಿ. ನಾಳೆ ನೀವು ಪಿ ಎಸ್ ಐ ಆದ್ರಂದ್ರೆ ಟ್ರೈನಿಂಗ್, ನಮ್ಮ ಕರ್ನಾಟಕದಲ್ಲಿ ಎರಡು ಕಡೆ ಟ್ರೈನಿಂಗ್ ಆಗ್ತಾರೆ, ಒಂದು ಕಲಬುರಗಿ ಬಿಟ್ರೆ ಮೈಸೂರು ಅಲ್ಲ. ಸಿವಿಲ್ ಪಿ ಎಸ್ ಐ ಆದ ತಕ್ಷಣ ನಿಮ್ಗೆ ಇವೆಲ್ಲ ಕನಸು ಕಾಣಬೇಕು. ನೀವು ಪ್ರತಿದಿನ ಪ್ರತಿ ಕ್ಷಣ, ಈ ಸಾರಿ ನಾ ಪಿ ಎಸ್ ಐ ಆಗ್ತೀನಪ್ಪ, ಡ್ರೆಸ್ ಹೊಲಸೆ ಹೊಲಿಸ್ತೇನೆ ಈ ಸಾರೆ, ನಾ ಗ್ಯಾರಂಟಿ ಆಗಿ ಆಗ್ತೇನೆ ಅಂತೇಳಿ ಹಗಲು ರಾತ್ರಿ ಕೂಡೇ ಕನಸು ಅಂದಾಗ ಮಾತ್ರ ನಾವು ಯಶಸ್ವಿ ಆಗ್ಲಕ್ ಸಾಧ್ಯ. ಬರೀ ಕನಸು ಕಾಣೋದು ಅಷ್ಟೇ ಇಂಪಾರ್ಟೆಂಟ್ ಅಲ್ಲ, ಅದಕ್ಕೆ ತಕ್ಕಂತೆ ಓದಬೇಕು. ದೇಹದಲ್ಲಿ ಸರ್ ನೀವು ಹೇಳಿದ ನಾವು ಕನಸು ಕಂಡಿವಿ ಸರ್ ಅಂತಂದಾರಲ್ಲ, ಆ ಕನಸಿಗೆ ತಕ್ಕಂತೆ ಹಗಲು ರಾತ್ರಿ ಕೂಡ ಓದಿದಾಗ ಮಾತ್ರ ನಾವು ಯಶಸ್ವಿ ಆಗ್ಲಕ್ ಸಾಧ್ಯ ಇದೆ. ಕರ್ನಾಟಕ ಪೊಲೀಸ್ ಅಕಾಡೆಮಿ ಸಂಸ್ಥೆ ಇರೋದೆಲ್ಲಿ ಅಂದ್ರೆ ಮೈಸೂರಿನಲ್ಲಿ. ಅಷ್ಟೇ ಅಲ್ಲದೆ ಮೈಸೂರಿನಲ್ಲಿ ಅಖಿಲ ಭಾರತ ವಾಕ್ ಮತ್ತು ಶ್ರವಣ ಸಂಸ್ಥೆ ಇದೆ. ಅಖಿಲ ಭಾರತ ವಾಕ್ ಮತ್ತು ಶ್ರವಣ ಸಂಸ್ಥೆ ಏನ್ ಹೆಂಗಂದ್ರೆ, ಶ್ರವಣ ಅಂತಂದ್ರೆ ಏನು, ಕೇಳಿಸಿಕೊಳ್ಳುವುದು ಅಂತರ್ಥ. ಈಗ ಬುದ್ಧಿಮಾಂದ್ಯ ಅಂತ ಕರಿತೀವಲ್ಲ ನಾವು, ಇಲ್ಲಿ ವಿಶೇಷವಾಗಿ ಮಾತನಾಡಕ್ ಬರಂಗಿಲ್ಲ, ಕೇಳಿಸುವಾಗ ಬರಂಗಿಲ್ಲ, ಅವ್ರಿಗೆ ಟ್ರೈನಿಂಗ್ ಕೊಡುವಂತ ಅಖಿಲ ಭಾರತ ವಾಕ್ ಮತ್ತು ಶ್ರವಣ ಸಂಸ್ಥೆ ಎಲ್ಲಿದೆ ಅಂದ್ರೆ ಮೈಸೂರಿನಲ್ಲಿ ಕಂಡು ಬರ್ತದೆ. ಕರ್ನಾಟಕ ಪೊಲೀಸ್ ಅಕಾಡೆಮಿ ಇರೋದು ಮೈಸೂರಿನಲ್ಲಿ, ಭಾರತದ ರೇಷ್ಮೆ ಸಂಶೋಧನಾ ಕೇಂದ್ರ ಇರೋದು ಮೈಸೂರಿನಲ್ಲಿ, ಅಬ್ದುಲ್ ನಜೀರ್ ಸಾಬ್ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಇರೋದು ಮೈಸೂರಿನಲ್ಲಿ, ಕರ್ನಾಟಕ ಆಡಳಿತ ತರಬೇತಿ ಸಂಸ್ಥೆ ಇರೋದು ಮೈಸೂರಿನಲ್ಲಿ, ಅಂಚೆ ತರಬೇತಿ ಸಂಸ್ಥೆ ಇರೋದು ಮೈಸೂರಿನಲ್ಲಿ, ನೋಟು ಮುದ್ರಣಾಲಯ ಸಂಸ್ಥೆ ಇರೋದು ಮೈಸೂರಿನಲ್ಲಿ, ಎಷ್ಟದ ನೋಡಿ ಮೈಸೂರಿನಲ್ಲಿ. ಕೇಂದ್ರೀಯ ಆಹಾರ ಮತ್ತು ತಾಂತ್ರಿಕ ಸಂಶೋಧನಾ ಕೇಂದ್ರ ಇರೋದು ಮೈಸೂರಿನಲ್ಲಿ, ಕೇಂದ್ರೀಯ ಆಹಾರ ಫುಡ್ ಮತ್ತು ತಾಂತ್ರಿಕ ಸಂಶೋಧನಾ ಕೇಂದ್ರ, ತಾಂತ್ರಿಕ ಸಂಶೋಧನಾ ಕೇಂದ್ರ, ಕೇಂದ್ರೀಯ ಆಹಾರ ಮತ್ತು ತಾಂತ್ರಿಕ ಸಂಶೋಧನಾ ಕೇಂದ್ರ ಇರೋದಲ್ಲಿ ಅಂದ್ರೆ ಮೈಸೂರಿನಲ್ಲಿ, ಮತ್ತೆ ಕೇಂದ್ರೀಯ ಭಾಷಾ ಅಧ್ಯಯನ ಸಂಸ್ಥೆ, ಕೇಂದ್ರೀಯ ಭಾಷಾ ಅಧ್ಯಯನ ಕೇಂದ್ರ, ಅಧ್ಯಯನ ಸಂಸ್ಥೆ ಇರೋದಲ್ಲಿ ಅಂದ್ರೆ ಮೈಸೂರಿನಲ್ಲಿ ನೋಡಿ. ಎಷ್ಟದ ಮೈಸೂರಿನಲ್ಲಿ ಆಡಳಿತಾತ್ಮಕ ಸಂಸ್ಥೆಗಳು, ಕೇಂದ್ರೀಯ ಭಾಷಾ ಅಧ್ಯಯನ ಸಂಸ್ಥೆ, ಕೇಂದ್ರೀಯ ಆಹಾರ ಮತ್ತು ತಾಂತ್ರಿಕ ಸಂಶೋಧನಾ ಸಂಸ್ಥೆ, ಇವೆಲ್ಲ ಕಂಡು ಬರೋದೆಲ್ಲಿ ಅಂದ್ರೆ ಮೈಸೂರಿನಲ್ಲಿ ಕಂಡು ಬರ್ತಾ ನೋಡಿ. ಅಷ್ಟು ಕೇಂದ್ರೀಯ ಆಹಾರ ತಾಂತ್ರಿಕ ಸಂಶೋಧನಾ ಸಂಸ್ಥೆ, ಕೇಂದ್ರೀಯ ಭಾಷಾ ಅಧ್ಯಯನ ಸಂಸ್ಥೆ, ಕರ್ನಾಟಕ ಪೊಲೀಸ್ ಅಕಾಡೆಮಿ, ಅಖಿಲ ಭಾರತ ವಾಕ್ ಮತ್ತು ಶರಣ ಸಂಸ್ಥೆ, ಭಾರತದ ರೇಷ್ಮೆ ಸಂಶೋಧನಾ ಸಂಸ್ಥೆ. ಇದು ಬಹಳ ಸರಿ ಕ್ವಶನ್ ಆಗಿದೆ ನೋಡಿ. ವಿಡಿಯೋ ಕೇಳಿದ್ದಾನೆ ಅಬ್ದುಲ್ ನಜೀರ್ ಸಾಬ್ ಗ್ರಾಮೀಣ ಅಭಿವೃದ್ಧಿ ತರಬೇತಿ ಸಂಸ್ಥೆ, ಆ ಅಬ್ದುಲ್ ನಜೀರ್ ಸಾಬ್ ಅವ್ರನ್ನ ನೀರ್ ಸಾಬ್ ಅಂತ ಕರಿತಿದ್ರು. ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಗ್ರಾಮೀಣ ಅಭಿವೃದ್ಧಿ ಅಂತ ಏನ್ ಕರಿತೀವಲ್ಲ, ಪಂಚಾಯತಿ ಡೆವಲಪ್ಮೆಂಟ್ ಅಂತ ಏನ್ ಕರಿತೀವಲ್ಲ, ಅದು ಅತಿ ಹೆಚ್ಚಿನ ಪ್ರಮಾಣದಲ್ಲಿ
ವೃದ್ಧಿ ಆಗಿದ್ದ ಯಾರಿಂದ ಅಂದ್ರೆ ಅವರಿಂದಾನೆ. ಅದಕ್ಕೆ ಅಬ್ದುಲ್ ನಜೀರ್ ಸಾಬ್ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಎಲ್ಲಿದೆ ಅಂದ್ರೆ ಮೈಸೂರಿನಲ್ಲಿ ಕಂಡು ಬರುತ್ತದೆ. ಕರ್ನಾಟಕದ ಆಡಳಿತ ತರಬೇತಿ ಸಂಸ್ಥೆ ಮೈಸೂರಿನಲ್ಲಿದೆ, ಅಂಚೆ ತರಬೇತಿ ಸಂಸ್ಥೆ ಮೈಸೂರಿನಲ್ಲಿದೆ, ನೋಟು ಮುದ್ರಣ ಸಂಸ್ಥೆ ಇರೋದೆಲ್ಲಿ ಅಂದ್ರೆ ಮೈಸೂರಿನಲ್ಲಿ. ಭಾರತದ ರೇಷ್ಮೆ ಸಂಶೋಧನಾ ಕೇಂದ್ರ, ಕರ್ನಾಟಕ ಪೊಲೀಸ್ ಅಕಾಡೆಮಿ, ಅಖಿಲ ಭಾರತ ವಾಕ್ ಮತ್ತು ಶ್ರವಣ ಸಂಸ್ಥೆ ಅವೆಲ್ಲ ಎಲ್ಲಿ ಕಂಡು ಬರ್ತಂದ್ರೆ ಮೈಸೂರಿನಲ್ಲಿ. ನೋಡಿ ಮೈಸೂರಿನಲ್ಲಿ ಪ್ರಸಿದ್ಧವಾಗಿರುವಂತಹ ಸೇಂಟ್ ಫಿಲೋಮಿನ್ ಚರ್ಚ್ ಇದೆ ಇಲ್ಲಿ. ಸೇಂಟ್ ಫಿಲೋಮಿನಾ ಚರ್ಚ್ ಇದು ಕ್ವಶನ್ ಆಗಿದೆ ನೋಡಿ. ಈ ಸೇಂಟ್ ಫಿಲೋಮಿನಾ ಚರ್ಚ್ ಎಲ್ಲಿದೆ ಅಂತ ಕೇಳಿದ್ದಾನೆ, ಮೈಸೂರಿನಲ್ಲಿ ಕಂಡು ಬರುತ್ತದೆ. ಕರ್ನಾಟಕ ರಾಜ್ಯದ ಪ್ರಸಿದ್ಧವಾಗಿರುವಂತ ಸೇಂಟ್ ಫಿಲೋಮಿನಾ ಚರ್ಚ್. ಆ ಸೇಂಟ್ ಫಿಲೋಮಿನಾ ಚರ್ಚ್ ಕರ್ನಾಟಕ ರಾಜ್ಯದ ಯಾವ ನಗರದಲ್ಲಿ ಕಂಡು ಬರುತ್ತೆ ಅಂದ್ರೆ ಮೈಸೂರಿನಲ್ಲಿ ಕಂಡು ಬರುತ್ತದೆ. ಸ್ವಚ್ಛತೆಗೆ ಅತ್ಯಂತ ಪ್ರಸಿದ್ಧಿಯಾಗಿರುವಂತ ನಗರ ಅಂದ್ರೆ ಮೈಸೂರು. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸ್ವಚ್ಛತೆಗೆ ಅತ್ಯಂತ ಪ್ರಸಿದ್ಧವಾಗಿರುವಂತ ನಗರ ಅಂದ್ರೆ ಅದು ಮೈಸೂರು. ಮೈಸೂರಿನಲ್ಲಿ ಯಾವ ಚರ್ಚ್ ಇದೆ ಅಂದ್ರೆ ಸೇಂಟ್ ಫಿಲೋಮಿನ ಚರ್ಚ್. ಓಕೆನಾ? ನೆಕ್ಸ್ಟ್ ಕ್ಲಾಸ್ ನಲ್ಲಿ ಮೈಸೂರಿನ ಬಗ್ಗೆ ಇನ್ನು ಸಾಕಷ್ಟು ವಿವರಗಳನ್ನು ಪಡ್ಕೊಳ್ಳೋಣ. ಯಾರಿಗೆ ಇಂಟ್ರೆಸ್ಟ್ ಇದೆಯಲ್ಲ, SB10 ರೆಫರಲ್ ಕೋಡ್ ಅನ್ನು ಯೂಸ್ ಮಾಡಿ 10% ಡಿಸ್ಕೌಂಟ್ ಅನ್ನು ಪಡೆಯಿರಿ. ಪ್ಲಸ್ ಕ್ಲಾಸ್ಗಳಿಗೆ ಜಾಯ್ನ್ ಆಗಿ. ಓಕೆನಾ? ಶುಭರಾತ್ರಿ, ಒಳ್ಳೇದಾಗಲಿ, ಚೆನ್ನಾಗಿ ಓದ್ರಿ, ಟೈಮ್ ವೇಸ್ಟ್ ಮಾಡಬೇಡಿ. ಶುಭರಾತ್ರಿ.